ಧನ್ಯವಾದಗಳು. ಈಗ ಶ್ರೀ ರಾಹುಲ್ ಉಪ್ಪಾರ್ ಅವರು ವೇದಿಕೆಗೆ ಬರಬೇಕು, ತಮ್ಮ ಕವನ ವಾಚನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಕಾವ್ಯ ಅಮೃತಕ್ಕೆ ಹಾರುವ ಗರುಡ ಎಂಬ ದ ರಾ ಬೇಂದ್ರೆಯವರ ಸಾಲುಗಳನ್ನು ಮನದಾಳದಲ್ಲಿ ಸ್ಮರಿಸುತ್ತಾ ನನ್ನ ಕವನದ ಶೀರ್ಷಿಕೆ ಬಾವೊಮ್ಮೆ ಕೊಂಗೊಳಿಸು. ವಜ್ಜೆಯಾದ ಮನದಿ ಗೆಜ್ಜೆ ನೀನಾದ ಕೇಳಲು ಬಂದೆ, ಮೆಚ್ಚಿ ಸುಳಿಯೊಮ್ಮೆ ಕಣ್ಣ ಮುಂದೆ ಸುಳಿದು ಸೂಸುವ ತಂಗಾಳಿಯಂಗೆ. ಕಿಂಕಣಿಸುವ ಗೆಜ್ಜೆ ಕಾಲ್ಗಳಿಂದ ಹೆಜ್ಜೆ ನೀಡೊಮ್ಮೆ, ಹೃದಯ ರಂಗದ ಮೇಲೆ ನಿನಾದದ ನುಪುರ ಸಂಕಲೆಗಳ ಬೇಡಿಕೆಯಲ್ಲಿ ಮೈಮನಗಳ ಸಿಲುಕಿಸವೆ. ನಿಲ್ಲದಿರು ಬಳಿ ಸಾರೊಮ್ಮೆ ನೀ ಮುಡಿದ ಕುಸುಮದ ಸೌಗಂಧಕ್ಕೆ ಶರಣೆನ್ನುವೆ, ಹರಣವ ಒಪ್ಪಿಸುವೆ ಮೆಚ್ಚಿ ಸೋತು ಶರಣಾಗುವೆ. ಆಗಾಗ ನನ್ನತ್ತ ಗಮನಿಸೊಮ್ಮೆ, ನಿನ್ನ ಕಣ್ಣೋಟದ ಆಳದಲ್ಲಿ ಈಜಾಡಿ ತಣಿಯುವೆ, ಕಾಡಿಗೆಯ ಕೋಟೆಯಲ್ಲಿ ಅಜೀವ ಬಂಧಿನಿಯಾಗುವೆ. ಗಜಗಮನೆಯಾಗಿ ನಡೆದಾಡೊಮ್ಮೆ ನಿನ್ನ ಬಳುಕು ಹೆಜ್ಜೆಗಳ ಲಯವಿಡಿದು ಸಂಚಾರ ಮಾಡುವೆ, ಸೂಕ್ತ ಜನ್ಮದಲ್ಲಿ ಅನಂತ ಪದಿಗಳ ತುಡಿಯುವೆ. ನೀನಿದ್ದರೆ ನಿಜವಾಗಿ ಬಾವೊಮ್ಮೆ, ಎಲ್ಲಕ್ಕಿಂತ ಹೆಚ್ಚಾಗಿ ಭಾವಿಸುತ್ತಾ ವಿಹರಿಸುವೆ, ನಿನ್ನ ಸಾಂಗತ್ಯದಲ್ಲಿ ಶಾಂತಿಯ ಬಾಳ ವಿಧಾನ ತೋರಿಸುವೆ. ಮರುಗಿ ಸಹಾಯ ಹಸ್ತ ಚಾಚೊಮ್ಮೆ, ನಿನ್ನಯ ನಿತ್ಯ ಆರಾಧಿಸುತ್ತಾ ಫಲವ ಪಡೆಯುವೆ, ದೇಹವಿತ್ತರೆ ಸಾರ್ಥಕ್ಯದಲ್ಲಿ ಜೀವ ತುಂಬುವೆ. ಬಾವೊಮ್ಮೆ ಕಂಗೊಳಿಸು. ಅವಕಾಶಕ್ಕಾಗಿ ತುಂಬುವುದೇ ಧನ್ಯವಾದ. ರಾಹುಲ್ ಉಪ್ಪಾರ್ ಅವರಿಗೆ ಧನ್ಯವಾದಗಳು. ಈಗ ರಾಜೇಶ್ವರಿ ಕೋಲ್ಕಾರ್ ಅವರು ತಮ್ಮ ಕವನ ವಾಚನವನ್ನು ಪ್ರಸ್ತುತಪಡಿಸಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಕೋಲ್ಕಾರ್ ಮೇಡಮ್ ಅವರು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕವನದ ಶೀರ್ಷಿಕೆ ನನ್ನೊಳಗಿನ ನಾನು. ಎಲ್ಲದಕ್ಕೂ ತಲೆಯಾಡಿಸಿ ನಿಲ್ಲುವ ಕವಲತ್ತು ನಾನಲ್ಲ, ಎಲ್ಲದಕ್ಕೂ ತಲೆಯಾಡಿಸಿ ನಿಲ್ಲುವ ಕವಲತ್ತು ನಾನಲ್ಲ, ತಲೆ ತುಂಬ ಸೆರಗೊದ್ದು ತಲೆ ತಗ್ಗಿಸಿ ನಿಂತು ಎಲ್ಲದಕ್ಕೂ ತಲೆಯಾಡಿಸಿ ನಿಲ್ಲುವ ಕವಲತ್ತು ನಾನಲ್ಲ. ವನವಾಸಕ್ಕೆ ಹೊರಟವನ ನೆರಳನ್ನು ಅನುಸರಿಸಿ ಹೋಗಿ ಕಳಂಕಿತೆ ಎಂದು ಕಾಡು ಪಾಲಾದ ಮಿಥಿಲೆಯ ಸೀತೆಯೂ ನಾನಲ್ಲ. ವನವಾಸಕ್ಕೆ ಹೊರಟವನ ನೆರಳನ್ನು ಅನುಸರಿಸಿ ಹೋಗಿ ಕಳಂಕಿತೆ ಎಂದು ಕಾಡು ಪಾಲಾದ ಮಿಥಿಲೆಯ ಸೀತೆಯೂ ನಾನಲ್ಲ. ಗಂಡನ ಅನಾಚಾರ ಖಂಡಿಸದೆ ಅವನನ್ನು ದಂಡಿಸದೆ ಜಾಣ ಕುರುಡಾದ ಸತಿ ಶಿರೋಮಣಿ ಮಂಡೋದರಿಯೂ ನಾನಲ್ಲ. ಗಂಡನ ಅನಾಚಾರ ಖಂಡಿಸದೆ ಅವನನ್ನು ದಂಡಿಸದೆ ಜಾಣ ಕುರುಡಾದ ಸತಿ ಶಿರೋಮಣಿ ಮಂಡೋದರಿಯೂ ನಾನಲ್ಲ. ತಲೆ ತುಂಬ ಸೆರಗೊದ್ದು ತಲೆ ತಗ್ಗಿಸಿ ನಿಂತು ಎಲ್ಲದಕ್ಕೂ ತಲೆಯಾಡಿಸಿ ನಿಲ್ಲುವ ಕವಲತ್ತು ನಾನಲ್ಲ. ತನ್ನ ಸೃಷ್ಟಿಯಲ್ಲಿ ಹುಟ್ಟಿದ ಮಗನ ಮುದ್ದಿಸದೆ ತೇಲಿಬಿಟ್ಟು ಸೂತ ಪುತ್ರನ ಮಾಡಿಟ್ಟ ನಿರ್ದಯಿ ಕುಂತಿಯೂ ನಾನಲ್ಲ. ತನ್ನ ಸೃಷ್ಟಿಯಲ್ಲಿ ಹುಟ್ಟಿದ ಮಗನ ಮುದ್ದಿಸದೆ ತೇಲಿಬಿಟ್ಟು ಸೂತ ಪುತ್ರನ ಮಾಡಿಟ್ಟ ನಿರ್ದಯಿ ಕುಂತಿಯೂ ನಾನಲ್ಲ. ಗಂಡ ಕುರುಡೆಂದು ತಿಳಿದು ಇರುವ ಬೆಳಕನ್ನು ತಡೆದು ಸರಿ ತಪ್ಪು ನೋಡದ ಕಣ್ಪಟ್ಟಿ ಬಿಗಿದ ಗಾಂಧಾರಿಯೂ ನಾನಲ್ಲ. ಗಂಡ ಕುರುಡೆಂದು ತಿಳಿದು ಇರುವ ಬೆಳಕನ್ನು ತಡೆದು ಸರಿ ತಪ್ಪು ನೋಡದ ಕಣ್ಪಟ್ಟಿ ಬಿಗಿದ ಗಾಂಧಾರಿಯೂ ನಾನಲ್ಲ. ತಲೆ ತುಂಬ ಸೆರಗೊದ್ದು ತಲೆ ತಗ್ಗಿಸಿ ನಿಂತು ಎಲ್ಲದಕ್ಕೂ ತಲೆಯಾಡಿಸಿ ನಿಲ್ಲುವ ಕವಲತ್ತು ನಾನಲ್ಲ. ಐವರು ಗಂಡಂದಿರ ಸುಖಿಸಿದರು ಜೂಜಿಗಿಟ್ಟು ಎಳೆದ ಜುಟ್ಟು ಸೆಳೆದ ವಸ್ತ್ರಕ್ಕೆ ನಲುಗಿದ ದ್ರೌಪದಿಯೂ ನಾನಲ್ಲ. ಐವರು ಗಂಡಂದಿರ ಸುಖಿಸಿದರು ಜೂಜಿಗಿಟ್ಟು ಎಳೆದ ಜುಟ್ಟು ಸೆಳೆದ ವಸ್ತ್ರಕ್ಕೆ ನಲುಗಿದ ದ್ರೌಪದಿಯೂ ನಾನಲ್ಲ. ಸತ್ಯದ ಬೆನ್ನತ್ತಿ ಹೋದವನ ಜೊತೆಗೂಡಿ ಕಷ್ಟಗಳನ್ನೇ ಉಂಡುಟ್ಟು ಹರಾಜಿನಲ್ಲಿ ಮಾರಿಕೊಂಡ ಚಂದ್ರಮತಿಯೂ ನಾನಲ್ಲ. ಸತ್ಯದ ಬೆನ್ನತ್ತಿ ಹೋದವನ ಜೊತೆಗೂಡಿ ಕಷ್ಟಗಳನ್ನೇ ಉಂಡುಟ್ಟು ಹರಾಜಿನಲ್ಲಿ ಮಾರಿಕೊಂಡ ಚಂದ್ರಮತಿಯೂ ನಾನಲ್ಲ. ತಲೆ ತುಂಬ ಸೆರಗೊದ್ದು ತಲೆ ತಗ್ಗಿಸಿ ನಿಂತು ಎಲ್ಲದಕ್ಕೂ ತಲೆಯಾಡಿಸಿ ನಿಲ್ಲುವ ಕವಲತ್ತು ನಾನಲ್ಲ. ಸದಾ ಉರಿಯುವ ಒಲೆಯ ಮುಂದೆ ಕುದಿ ಕುದಿ ಕುದಿಯುತ್ತ ಎಲ್ಲ ತುಳಿತಗಳಿಗೆ ಬಲಿಯಾಗುವ ಅಬಲೆ ಮುಗ್ಧಳು ನಾನಲ್ಲ. ಸದಾ ಉರಿಯುವ ಒಲೆಯ ಮುಂದೆ ಕುದಿ ಕುದಿ ಕುದಿಯುತ್ತ ಎಲ್ಲ ತುಳಿತಗಳಿಗೆ ಬಲಿಯಾಗುವ ಅಬಲೆ ಮುಗ್ಧಳು ನಾನಲ್ಲ. ಪಕ್ವಗೊಂಡು ಪರಿವರ್ತನೆಗೊಂಡವಳಷ್ಟೇ ಅಲ್ಲ ನಾನು. ಖಡ್ಗ ಹಿಡಿದ ಚೆನ್ನಮ್ಮ, ಬಾಯಾಕಾಸಿ ಸುನಿತಮ್ಮ, ಸಾಧ್ವಿ ಶಿರೋಮಣಿ ಮಲ್ಲಮ್ಮ, ವೀರ ವಿರಾಗಿಣಿ ಅಕ್ಕಮ್ಮ,
ಅಡಗಿದ ಜೀವ ಸಂಜೀವಿನಿ ನಾನು. ಖಡ್ಗ ಹಿಡಿದ ಚೆನ್ನಮ್ಮ, ಬಾಯ ಕಾಸಿ ಶ್ರೀತಮ್ಮ, ಸಾಧ್ವಿ ಶಿರೋಮಣಿ ಮಲ್ಲಮ್ಮ, ವೀರ ವಿರಾಗಿಣಿ ಅಕ್ಕಮ್ಮ, ಅಡಗಿದ ಜೀವ ಸಂಜೀವಿನಿ ನಾನು. ತಂತ್ರಜ್ಞಾನದ ಗರ್ಭಸೀಳಿ ಸೃಷ್ಟಿಗೆ ಮರುಹುಟ್ಟಿನ ಮೂಲ ಬೇರಾಗಿ, ಮುಂಬರುವ ಸಂತಾನಕ್ಕೆ ಹೊಸ ಮನ್ವಂತರ ಬರೆಯುವ ದೇಹರೂಪಿ ಮಹಿಳೆಯಷ್ಟೇ ಅಲ್ಲ, ನಾನು ಇಳೆ, ಮಹಾ ಇಳೆ, ವ್ಯೋಮಾತೀತ ಇಳೆ. ನಾನು ಇಳೆ, ಮಹಾ ಇಳೆ, ವ್ಯೋಮಾತೀತ ಇಳೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಮೇಡಮ್ ಧನ್ಯವಾದಗಳು. ಈಗ ಶ್ರೀಮತಿ ಮಧುಮತಿ ಸಣ್ಕಲ್ ಅವರು ವೇದಿಕೆಗೆ ಬರಬೇಕು, ತಮ್ಮ ಕವನ ವಾಚನವನ್ನು ಪ್ರಸ್ತುತಪಡಿಸಬೇಕು ಅಂತ ಕೇಳ್ಕೊತೇನೆ. ನನ್ನ ಹೆಸರು ಮಧುಮತಿ ವಿಶ್ವಾಸ್ ಸಣ್ಕಲ್ ಅಂತ. ವೇದಿಕೆ ಮೇಲೆ ಆಸನ್ನರಾದಂಥ ಗಣ್ಯರಿಗೂ ಹಾಗೂ ಇಲ್ಲಿ ಆಗಮಿಸಿದಂಥ ಸರ್ವರಿಗೂ ಶರಣಾರ್ಥಿಗಳು. ನನ್ನ ಕವನದ ಶೀರ್ಷಿಕೆ ಪ್ರಾರ್ಥನೆ. ಓ ಸೂರ್ಯದೇವ ಸೂರ್ಯದೇವ, ಓ ಸೂರ್ಯದೇವ ಸೂರ್ಯದೇವ, ಜಗದ ತಮವ ಅಳಿಸುವ ದೇವ, ಜಗದ ತಮವ ಅಳಿಸುವ ದೇವ, ಎನ್ನ ಮನದ ತಿನ್ನಿರ ಅಳಿಸಲಾರೆಯ, ಎನ್ನ ಮನದ ತಿನ್ನಿರ ಅಳಿಸಲಾರೆಯ, ಆರು ಅಳಿದು ಮಾಡಿ ಮನವ ಬಿಡಿದು ಶುಭ್ರ ಬೆಳಕ ಬೀರಲಾರೆಯ, ಈ ಆತ್ಮ ಪರಿಶುದ್ಧಗೊಳಿಸಲಾರೆಯ, ಈ ಆತ್ಮ ಪರಿಶುದ್ಧಗೊಳಿಸಲಾರೆಯ. ಓ ಮೇಘದೇವ ಮೇಘದೇವ, ಓ ಮೇಘದೇವ ಮೇಘದೇವ, ಜಗದ ಜನಕ್ಕೆ ಹರ್ಷವೀವ ದೇವ, ಎನ್ನ ಮನಕ್ಕೆ ಹರ್ಷ ತಾರೆಯ, ಹರಿಷಡ್ವರ್ಗ ತೊಳೆದು ಪರಮಾತ್ಮ ಹೆಸರು ಹುಲುಸಾಗಿ ಬೆಳೆದು, ಈ ಆತ್ಮ ಪರಿಶುದ್ಧಗೊಳಿಸಲಾರೆಯ, ಈ ಆತ್ಮ ಪರಿಶುದ್ಧಗೊಳಿಸಲಾರೆಯ. ಹೇ ವಾಯುದೇವ ವಾಯುದೇವ, ಹೇ ವಾಯುದೇವ ವಾಯುದೇವ, ಪ್ರಚಂಡ ಶಕ್ತಿಯ ದಿವ್ಯ ದೇವ, ಜೀವಚರ ಹಗುರವಾಗಿ ಹಾರಿ ಹೋಗುವ ತೆರದಿ, ಎನ್ನ ಮನದ ದುಗುಡ ಹಾರಿಸಿ ಆತ್ಮ ಹಗುರವಾಗಿಸಿ, ಪರಮಾತ್ಮ ನಡಿಗೆ ಹಾರಿಸಲಾರೆಯ, ಪರಮಾತ್ಮ ನಡಿಗೆ ಹಾರಿಸಲಾರೆಯ. ಭೂಮಿ ತಾಯಿ ಕ್ಷಮೆಯ ಧರಿತ್ರಿ, ಭೂಮಿ ತಾಯಿ ಕ್ಷಮೆಯ ಧರಿತ್ರಿ, ನಿನ್ನ ಗುಣ ಎನ್ನೊಳಗಿಟ್ಟು, ನಿನ್ನ ಗುಣ ಎನ್ನೊಳಗಿಟ್ಟು, ಚಂಚಲ ಮನ ಸ್ಥಿರವಾಗಿಟ್ಟು, ಚಂಚಲ ಮನ ಸ್ಥಿರವಾಗಿಟ್ಟು, ಪರಮಾತ್ಮ ಸ್ಮರಣೆಗಳು ಈ ಮನ ಇರಿಸಲಾರೆಯ, ಪರಮಾತ್ಮ ಸ್ಮರಣೆಗಳು ಈ ಮನ ಇರಿಸಲಾರೆಯ. ಹೇ ನೀಲಾಂಬರನೆ ನೀಲಾಂಬರನೆ, ಹೇ ನೀಲಾಂಬರನೆ ನೀಲಾಂಬರನೆ, ನಿನ್ನ ಅಗಮ್ಯ ಅಗೋಚರ ವಿಸ್ತಾರ ತೆರೆದಿ, ನಿನ್ನ ಅಗಮ್ಯ ಅಗೋಚರ ವಿಸ್ತಾರ ತೆರೆದಿ, ಎನ್ನ ಹೃದಯ ವಿಶಾಲಗೊಳಿಸಲಾರೆಯ, ಎನ್ನ ಹೃದಯ ವಿಶಾಲಗೊಳಿಸಲಾರೆಯ, ಎನ್ನ ಅಂತರಂಗದಿ ನೀ ನೆಲೆಸಲಾರೆಯ, ಎನ್ನ ಅಂತರಂಗದಿ ನೀ ನೆಲೆಸಲಾರೆಯ. ಓ ಅಗ್ನಿದೇವ ಅಗ್ನಿದೇವ, ಓ ಅಗ್ನಿದೇವ ಅಗ್ನಿದೇವ, ನಿನ್ನ ಹೋಮಾಗ್ನಿಯಲ್ಲಿ ದುಷ್ಟ ಶಕ್ತಿಗಳು ಭಸ್ಮವಾಗುವ ತೆರದಿ, ಎನ್ನ ಮನದ ದುರ್ಗುಣಗಳನ್ನು ಭಸ್ಮ ಮಾಡಿ, ಎನ್ನ ಮನದ ದುರ್ಗುಣಗಳನ್ನು ಭಸ್ಮ ಮಾಡಿ, ಪುಟಪಿಟ್ಟ ಚಿನ್ನದಂತೆ ಎನ್ನ ಮನ ಪರಿಶುದ್ಧಗೊಳಿಸಲಾರೆಯ, ಪುಟಪಿಟ್ಟ ಚಿನ್ನದಂತೆ ಎನ್ನ ಮನ ಪರಿಶುದ್ಧಗೊಳಿಸಲಾರೆಯ. ಓ ದೇವ ಓ ದೇವ, ಓ ದೇವ ಓ ದೇವ, ಎನ್ನ ಮನದ ಭಾರ ಅಳಿಸಿ, ಎನ್ನ ಮನದ ಭಾರ ಅಳಿಸಿ, ನಿನ್ನ ನೆನಪು ಉಳಿಸಿ, ನಿನ್ನ ಸ್ಮರಣೆಯಲ್ಲಿ ಸದಾ ಎನ್ನ ಇರಿಸಲಾರೆಯ, ಎನ್ನ ಮನವ ತರಿಸಲಾರೆಯ, ನಿನ್ನ ಸ್ಮರಣೆಯಲ್ಲಿ ಸದಾ ಎನ್ನ ಇರಿಸಲಾರೆಯ, ಎನ್ನ ಮನವ ತಣಿಸಲಾರೆಯ. ಅವಕಾಶಕ್ಕಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳು. ಧನ್ಯವಾದಗಳು. ಈಗ ಚಿದಂಬರ ಕುಲಕರ್ಣಿ ಅವರು ತಮ್ಮ ಕವನ ವಾಚನ ಮಾಡಬೇಕು. ಸಭೆಗೆ ಸಾಕ್ಷಿಯಾಗಿರುವ ಎಲ್ಲರಿಗೂ ನಮಸ್ಕಾರಗಳು. ಕವಿತೆಯ ಶೀರ್ಷಿಕೆ ಆಹ್ವಾನ. ಬಾರಬಾ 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 ಧಾರವಾಡಕ, ತೋರಿಸ್ತೀನಿ ನಿನಗ ಮಾಳಮಡ್ಡಿ, ಎಮ್ಮಿಕೇರಿ, ಸಪ್ತಾಪುರ, ಇಬ್ರು ಕೂಡಿ ಸುತ್ತಾಡೋಣ
ಧಾರವಾಡ ಪೂರ. ಇಬ್ರು ಕೂಡಿ ಸುತ್ತಾಡೋಣ ಧಾರವಾಡ ಪೂರ. ಸಾಧನಕ್ಕೇರಿದಾಗ ಹೋಗಿ ನಿಂತರ ಮೂಡುತ್ತ ಬೇಂದ್ರೆ ರೂಪ ಚಿತ್ತ ಬಿತ್ತಿಯೊಳಗ. ಚಹಾ ಗಿರ್ಮಿಟ್ಟು ಚೂಡ ಜೊತೆಗೊಂದು ಧಾರವಾಡ ಪೇಡ. ಚಹಾ ಗಿರ್ಮಿಟ್ಟು ಚೂಡ ಜೊತೆಗೊಂದು ಧಾರವಾಡ ಪೇಡ. ತಿನ್ಕೋತ ಮಾತಾಡೋಣ ಊರಾಗಿನ ಮಂದಿ ಕೂಡ. ಬಾರ ಬಾ ಧಾರವಾಡಕ. ಕಾಲಾಗ ಕಸು ಇಟ್ಟುಕೊಂಡು ಹತ್ತೋಣ ರಾಮನಗರ ದಿಬ್ಬ. ಅತ್ತಾಗ ಮುಂದೆ ಹೋದ್ರ ಕವಿವಿ ನೋಡೋದ ಕಣ್ಣಿಗೆ ಹಬ್ಬ. ಕಲ್ಯಾಣ ನಗರದಾಗ ನಿಂತು ತೂರು ಒಂದು ಮುಷ್ಟಿ ಹೂವು ಮ್ಯಾಗ. ಒಂದೊಂದು ಹೂವು ಹೋಗಿ ಬೀಳ್ತಾವ ಕವಿಗಳ ಪಾದದ ತೆಳಗ. ನೆಲಿ ನಿಂತಾರ ಇಲ್ಲಿ ಶಾಲ್ಮಲಾ ತಟದ ಸೋಮೇಶ್ವರ, ನುಗ್ಗಿಕೇರಿ ಹನುಮಪ್ಪ, ಉಳಿವಿ ಬಸವೇಶ್ವರ. ನೆಲಿ ನಿಂತಾರ ಇಲ್ಲಿ ಶಾಲ್ಮಲಾ ತಟದ ಸೋಮೇಶ್ವರ, ನುಗ್ಗಿಕೇರಿ ಹನುಮಪ್ಪ, ಉಳಿವಿ ಬಸವೇಶ್ವರ. ಎಂದೂ ಮಾಸಂಗಿಲ್ಲ ಈ ವಿದ್ಯಾಕಾಶಿ ಒಳಗ ಕಲಿತಕ್ಷರ. ಹೇಳಾಕ ಆಗಲಾರದಷ್ಟು ವಿಷಯ ಇದ್ದಾವಿಲ್ಲಿ. ಒಮ್ಮ್ಯಾರ ಬಂದು ಮಾಡ್ಕೋ ಮನಸ್ಸು ಹಗರ. ಹೊಳ್ಳಿ ಹೋಗಾಕಾಗಂಗಿಲ್ಲ ಪಾದ ಅಕ್ಕಾವ ಭಾರ. ಒಮ್ಮ್ಯಾರ ಬಂದು ಮಾಡ್ಕೋ ಮನಸ್ಸು ಹಗರ. ಹೊಳ್ಳಿ ಹೋಗಾಕಾಗಂಗಿಲ್ಲ ಪಾದ ಅಕ್ಕವ ಭಾರ. ಬಾರ ಬಾ ಧಾರವಾಡಕ. ಬದುಕಿ ಬಾಳೋಣ ಇಲ್ಲೇ ಕಡೆತನಕ. ಧನ್ಯವಾದ. ನಾವೆಲ್ಲ ಧಾರವಾಡ ಸುತ್ತಾಗಿದ್ದೀವಿ. ಮತ್ತೆ ಚಿದಂಬರ ಅವರು ನಮಗೆ ಧಾರವಾಡನ ಸುತ್ತಾಡಿಸಿದ್ರು. ಅವರಿಗೆ ತುಂಬ ಧನ್ಯವಾದಗಳು. ಈಗ ಎಲ್ಲರಿಗೂ ಶುಭ ಸಂಜೆಯ ನಮನಗಳು. ಕವನದ ಶೀರ್ಷಿಕೆ ಗುಲ್ ಮೊಹರ್ ಚಲುವೆ. ಮುಂಬಾಗಿಲ ತೆರೆದ ಕಣ್ಣಿಗೆ ಗುಲ್ ಮೊಹರ್ ಚಲುವೆಯ ಸ್ವಾಗತ. ಹಸಿರೆಲೆಗಳ ವಯ್ಯಾರದ ನಡುನಿಂತಹ ಮೊಗದೆ ಬೀಗುತ. ತನ ಸ್ಪರ್ಶಿಸಲು ಹತ್ತಿರ ಸರಿದ ತಂಗಾಳಿ ಕೊಂಚ ಬಳುಕುತ್ತ ಮಗ ವರಳಿಸಿ ಹುಲ್ ಮೊಹರ್ ಹುಡುಗಿ ಗೆಲುವಾದಳೊಮ್ಮೆ. ಗಾಳಿಯ ಕಿವಿಯಲ್ಲಿ ಪಿಸುಗುಟ್ಟುತ್ತ ದಿನಕರ ಬಿಟ್ಟ ನೋಡವಳೆದೆಗೆ ಹೊಂಗಿರನ ಪ್ರೇಮ ಬಾನ. ಕರಗಿದಳು ಚಲುವೆ ಕಣ್ಣಲ್ಲೇ ನಾಚುತ್ತ. ಭಾಸ್ಕರನಿಂದ ರಂಗೇರಿಸಿಕೊಂಡ ಬಿಸಿಲ ಬೆಡಗಿ ಸಾಲಾಗಿ ನಿಂತಿಹಳು ಪದಿಗನದೆ ಇಸಿರು ಏರಿಸುತ್ತ. ಮೆಚ್ಚಬೇಕವಳ ಸಹನೆ ಬೇಸಿಗೆಯ ಬಿಸಿಲಲ್ಲೂ ವರ್ಣ ತಳೆದು ಚಲುವರಳಿಸಿ ನಗುತಿಹಳು ನೋಡುಗರ ತನ್ನೆಡೆಗೆ ಸೆಳೆಯುತ್ತ. ಗುಲ್ ಮೊಹರ್ ಚಲುವೆ. ಮುಂಬಾಗಿಲ ತೆರೆದ ಕಣ್ಣಿಗೆ ಗುಲ್ ಮೊಹರ್ ಚಲುವೆಯ ಸ್ವಾಗತ. ನಮಸ್ಕಾರ. ಧನ್ಯವಾದಗಳು. ಈಗ ಸುರೇಶ್ ಮುಗುಳಿ ಅವರು ಬರಬೇಕು ಅಂತ ಕೇಳ್ಕೊಳ್ತಾರೆ. ಮುಂದಿನ ತಯಾರಿ CC ಹಿರೇಮಠ ಸರ್. ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನನ್ನ ಹೆಸರು ಸುರೇಶ್ ಮುಗುಳಿ. ನನ್ನ ಕವನದ ಶೀರ್ಷಿಕೆ ಕುವರಿಯ ವ್ಯಥೆ ಕತೆ. ಅಬಲೆ ನಾನು ನಾನೇನು ಮಾಡಬಲ್ಲೆ
ನಾ ಸಾಗುವ ಹಾದಿಯಲ್ಲಿ ಸಾವಿರಾರು ಕಲ್ಲು ಮುಳ್ಳುಗಳೇ, ನಾ ಸಾಗುವ ಹಾದಿಯಲ್ಲಿ ಸಾವಿರಾರು ಕಲ್ಲು ಮುಳ್ಳುಗಳೇ. ನಿಮ್ಮ ಹಾಗೆ ನನಗೂ ನೂರಾರು ಕನಸುಗಳುಂಟು, ನಿಮ್ಮ ಹಾಗೆ ನನಗೂ ನೂರಾರು ಕನಸುಗಳುಂಟು. ಸಾಧಿಸಬೇಕೆಂಬ ಛಲವೂ ಉಂಟು, ಸಾಧಿಸಬೇಕೆಂಬ ಛಲವೂ ಉಂಟು. ಆದರೆ ಅಪ್ಪ ಅಮ್ಮರ ಸಂಘರ್ಷದಲ್ಲಿ ಬಲಿಪಶು ನಾನು, ಆದರೆ ಅಪ್ಪ ಅಮ್ಮರ ಸಂಘರ್ಷದಲ್ಲಿ ಬಲಿಪಶು ನಾನು. ಸಾಧಿಸುವ ಸಾಮರ್ಥ್ಯವಿದ್ದರೂ ಪರಿಸ್ಥಿತಿಯ ಪಾಪಿ ಬಂದಿ ನಾನು. ಪ್ರೀತಿ ಮಮತೆ ಬತ್ತಿದ ಬರಡು ಭವನೆ ಎನ್ನದು, ಪ್ರೀತಿ ಮಮತೆ ಬತ್ತಿದ ಬರಡು ಭವನೆ ಎನ್ನದು. ದಿಕ್ಕು ತೋಚದ ಕಾನನದ ಬೆಂಕಿಯಲ್ಲಿ ಬೆಂದ ಜೀವ ಎನ್ನದು. ಗೊತ್ತಿಲ್ಲ ಪಯಣವು ಭವ್ಯ ಭವಿಷ್ಯದಡಿಗೋ ಮಸನದ ಗೋರೆಯಡಿಗೋ. ಜೀವನವೆಂದರೆ ಶೂನ್ಯ ಭಾವವೂ ಎನಗೆ. ಆದರೂ ಭರವಸೆ ಉಂಟು. ಸ್ನೇಹಿತರ ಸಹಕಾರ ಗುರುವಿನ ಆಶೀರ್ವಾದ ಆಗಸದೆತ್ತರಕ್ಕೆ ಒಯ್ಯಬಹುದೆಂದು. ಅವಕಾಶಕ್ಕಾಗಿ ಧನ್ಯವಾದಗಳು. ಹುಬ್ಬಳ್ಳಿಯವರಿಗೆ ಧನ್ಯವಾದಗಳು. ಈಗ ಸಿ ಸಿ ಹಿರೇಮಠ ಸರ್ ವೇದಿಕೆಗೆ ಬರಬೇಕು. ಮುಂದಿನ ತಯಾರಿ ಮಲ್ಲಮ್ಮ ಕಮ್ಮಾರ್ ನಡಮೂರು. ಮಲ್ಲಮ್ಮ ಕಮ್ಮಾರ್. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ನಮಸ್ಕಾರಗಳು, ಹಾಗೂ ಎಲ್ಲ ಉಪಸ್ಥಿತಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನನ್ನ ಹೃದಯಾಂತರಾಳದ ನಮಸ್ಕಾರಗಳು. ನನ್ನ ಹೆಸರು ಸಿ ಸಿ ಹಿರೇಮಠ್ ಅಂತ. ನನ್ನ ಕವನದ ಶೀರ್ಷಿಕೆ ತಾಯಿ ಹಾಲು ಅಮೃತ. ಆದ್ಮೇಲೆ ಪ್ರತಿ ವರ್ಷ ಆಗಸ್ಟ್ 1ನೇ ವಾರ ಆರೋಗ್ಯ ಇಲಾಖೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ, ಸ್ತನ್ಯಪಾನ ಸಪ್ತಾಹ ಅಂತ. ಆ ಸಮಯದಲ್ಲಿ ಆ ಕಾರ್ಯಕ್ರಮಕ್ಕೆ ನನ್ನನ್ನು ಒಂದ್ಸಲ ಕರೆದಿದ್ರು. ಆ ಸಮಯದಲ್ಲಿ ಬರೆದಂತಹ ಒಂದು ಕವನದ ಶೀರ್ಷಿಕೆ ತಾಯಿ ಹಾಲು ಅಮೃತ. ಅಕ್ಕ ತಂಗಿಯರೇ ಲಕ್ಷ ಕೊಟ್ಟು ಕೇಳ್ರಿ ತಾಯಿ ಹಾಲಿನ ಮಹತ್ವವನ. 9 ತಿಂಗಳು ಹೊತ್ತು ತಿರುಗಿ ಹೆತ್ತಳ ತಾಯಿ ನಮ್ಮನ್ನ. ಜನನದ ಕೂಡಲೇ ಹಾಲು ಉಡಿಸಲು ತಾಯಿಗಳೇ ನೀವು ಮರೆಯದಿರಿ. ರೋಗ ನಿರೋಧಕ ಕೊಲೆಸ್ಟ್ರಾಲ್ ದ್ರವವನ್ನು ಮಗುವಿಗೆ ತಪ್ಪದೆ ನೀಡಿರಿ. ಎದೆ ಹಾಲು ಮಗುವಿಗೆ ಸರ್ವಶ್ರೇಷ್ಠ ಆಹಾರ, ಮೆದುಳಿನ ವಿಕಾಸಕ್ಕೂ ಸಹಕಾರಿ. ಎದೆ ಹಾಲು ಕುಡಿಸೋದು ಮಗು ಮತ್ತು ತಾಯಿಯ ಆರೋಗ್ಯ ವೃದ್ಧಿಗೂ ಹಿತಕಾರಿ. ಕುಳಿತು ಮಲಗಿಕೊಂಡು ತಾಳ್ಮೆ ಶಾಂತಿಯಿಂದ ಮಗುವಿಗೆ ಹಾಲನ್ನು ಉಣಿಸಿರಿ. ತಾಯಿ ಮಗುವಿನ ಮಧುರ ಬಾಂಧವ್ಯಕ್ಕೆ ಹಾಕಿ ಕೊಡಿರಿ ನೀವು ರಹದಾರಿ. ಮೈಯ ಅಂದವು ಕೆಟ್ಟು ಹೋದೀತೆಂದು ಎದೆ ಹಾಲು ಕುಡಿಸೋದನ್ನ ಬಿಡಬ್ಯಾಡ್ರಿ. ದೇಹದಲ್ಲಿ ಶೇಖರಗೊಂಡ ಅನಗತ್ಯ ಬೊಜ್ಜು ಕರಗಿ ಮತ್ತಷ್ಟು ಸೌಂದರ್ಯವತಿ ಆಗುವಿರಿ. ಮತ್ತೊಂದು ಹೇಳ್ತೀನಿ, ಲಕ್ಷ್ಯ ವಹಿಸಿ ಕೇಳ್ರಿ ತಾಯಿ, ಬಾಟಲಿ ಹಾಲು ಫ್ಯಾಷನ್ ನೀವು ಮಾಡಬ್ಯಾಡ್ರಿ. ಮುದ್ದಾದ ಮಕ್ಕಳು ಚೆಂದಾಗಿ ಬೆಳೆಯಲು ಬಿಡದೆ ಅನಾರೋಗ್ಯಕ್ಕೆ ದಾರಿ ಮಾಡಿ ಕೊಟ್ಟಂಗಾಕೈತ್ರಿ. ತಾಯಿ ಹಾಲು ಮಗುವಿಗೆ, ಹಸುವಿನ ಹಾಲು ಕರುವಿಗೆ ಅನ್ನೋ ಸತ್ಯವನ್ನು ನೀವು ತಿಳಿದೇಕ್ರಿ. ತಾಯಿ ಹಾಲಿಗಿಂತಲೂ ಮಿಗಿಲಾದ ಹಾಲಿಲ್ಲ, ಅಮೃತಕ್ಕೆ ಸಮಾನ ಅಂತ ಸಮಾಜ ತಿಳಿದೈತ್ರಿ. ಅಮೃತಕ್ಕೆ ಸಮಾನ ಅಂತ ಸಮಾಜ ತಿಳಿದೈತ್ರಿ. ನಮಸ್ಕಾರಗಳು. ಅವಕಾಶಕ್ಕಾಗಿ ಧನ್ಯವಾದ. ಆರೋಗ್ಯದ ಗುಟ್ಟನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಸಿ ಸಿ ಹಿರೇಮಠ ಅವರಿಗೆ ಧನ್ಯವಾದಗಳು. ಈಗ ಶ್ರೀಮತಿ ಮಲ್ಲಮ್ಮ ಕಮ್ಮಾರ್ ಅವರು ತಮ್ಮ ಕವನ ವಾಚನವನ್ನು ಮಾಡಬೇಕು ಅಂತ ಕೇಳಿಕೊಳ್ತಾರೆ. ನಾ ಹಾಡುವಂಥ ಹಾಡು ಯಾರು ಹಾಡಿಲ್ಲ. ಆ ಹಾಡನ್ನು ನಿಮ್ಮ ಹಂತಕ್ಕೆ ಎಲ್ಲರಂತಕ್ಕೂ ಐತೆ ಹಾಡು. ನನ್ನ ಹೆಸರು ಮೊದಲು ಹೇಳ್ತೇನೆ. ನಾನು ಮಲ್ಲಮ್ಮ ಈಶ್ವರ್ ಕಮ್ಮಾರ್, ನಾನು ಮರೆವಾಡದಿಂದ ಬಂದಿದ್ದೇನೆ.
ನನ್ನ ಹಾಡನ್ನು ನಾನು ಹಾಡ್ತೀನಿ. ನಾನು ಆಕಾಶವಾಣಿ ಕಲಾವಿದೆ. ಆ ಹಾಡನ್ನು ಈಗ ಹಾಡ್ತೀನಿ. ಎಲ್ಲ ಕಡೆ ಹಾಡೈತಿ, ಅದನ್ನು ಈಗ ಹಾಡಿನ ರೂಪದಲ್ಲಿ ಹೇಳ್ತೇನೆ ನಾನು. ಹಾಂ. ನಾಲಿಗೆಂದರೆ ನಾಲಿಗೆಯೇ ನೀ ನಿಜವ ನುಡಿಯೇ ನಾಲಿಗೆಯೇ, ನೀ ನಿಜವ ನುಡಿಯೇ ನಾಲಿಗೆಯೇ, ನಿಜವ ನುಡಿದ ನಾಲಿಗೆಯೇ ನಿನ್ನ ಸುತ್ತ ಬಿಟ್ಟರ ನಾಲಿಗೆಯೇ, ಹುಟ್ಟಿದ ಮಣಿಯಾಗ ನಾಲಿಗೆಯೇ ನೀ ಹುಟ್ಟಿದಂಗಿರಬೇಕು ನಾಲಿಗೆಯೇ, ಹುಟ್ಟಿದಂಗಿಲ್ಲದಿದ್ದ ನಾಲಿಗೆಯೇ ನಿನ್ನ ಸುತ್ತ ಬಿಟ್ಟರ ನಾಲಿಗೆಯೇ, ತಂದೆ ತಾಯಿಗೆ ನಾಲಿಗೆಯೇ ನೀ ವಂದಿಸಿ ನುಡಿಯೇ ನಾಲಿಗೆಯೇ, ನೀ ವಂದಿಸಿ ನುಡಿಯೇ ನಾಲಿಗೆಯೇ, ವಂದಿಸಿ ನುಡಿದಿದ್ದ ನಾಲಿಗೆಯೇ ನಿನ್ನ ಸಂಧಿಸಿ ಗೋದ್ಯರ ನಾಲಿಗೆಯೇ, ಅಣ್ಣ ತಮ್ಮಗ ನಾಲಿಗೆಯೇ ನೀ ಅಣ್ಣ ತಮ್ಮಂದ ನುಡಿ ನಾಲಿಗೆಯೇ, ಅಣ್ಣ ತಮ್ಮಂದ ನುಡಿದ ನಾಲಿಗೆಯೇ ನಿನ್ನ ಕಪಾಳ ಮೋಕ್ಷ ನಾಲಿಗೆಯೇ, ಓಡನ್ನವರಿಗೆ ನಾಲಿಗೆಯೇ ನೀ ಅಕ್ಕ ಒಂದ ನುಡಿಯೇ ನಾಲಿಗೆಯೇ, ಅಕ್ಕ ಒಂದ ನುಡಿದ ನಾಲಿಗೆಯೇ ಎಂತರ ಮಗಳಂದಾರ ನಾಲಿಗೆಯೇ, ಓದೋ ಸಾಲರ ನಾಲಿಗೆಯೇ ನೀ ಗುರುಗಳ ಪಾಠ ಹೇಳಿದಂಗ ಕೇಳಬೇಕ ನಾಲಿಗೆಯೇ, ಹೇಳಿದಂಗ ಕೇಳದಿದ್ದ ನಾಲಿಗೆಯೇ ನಿನ್ನ ಚಳಿಯ ಏಟ ನಾಲಿಗೆಯೇ, ಅತ್ತೆ ಮಣಿಯಾಗ ನಾಲಿಗೆಯೇ ನೀ ಸತ್ತಂಗಿರಬೇಕು ನಾಲಿಗೆಯೇ, ಸತ್ತಂಗಿಲ್ಲದಿದ್ದ ನಾಲಿಗೆಯೇ ನೀ ಎಂತರ ಮಗಳಂದಾರ ನಾಲಿಗೆಯೇ, ಭಾವ ಮೈದ್ನಗ ನಾಲಿಗೆಯೇ ನೀ ಬಾಗಿ ನಡಿಯೇ ನಾಲಿಗೆಯೇ, ನೀ ಬಾಗಿ ನಡಿಯೇ ನಾಲಿಗೆಯೇ, ಬಾಗಿ ನಡೆದಿದ್ದ ನಾಲಿಗೆಯೇ ಎಂತರ ತಂಗೆಂದಾರ ನಾಲಿಗೆಯೇ, ಮೈಗೊಂಡ ಗಂಧಗ ನಾಲಿಗೆಯೇ ನೀ ಸಿಕ್ಕಂಗನ ಗಡ ನಾಲಿಗೆಯೇ, ನೀ ಸಿಕ್ಕಂಗನ ಗಡ ನಾಲಿಗೆಯೇ, ಕಂದಂಗಂದರ ನಾಲಿಗೆಯೇ ನಿನ ಕಂಡ ತಪ್ಪರಿಸಾದ ನಾಲಿಗೆಯೇ, ಸಡಗರ ಕಟ್ಟೆಯ ನಾಲಿಗೆಯೇ ನೀ ಸರಿಯಾಗಿ ನುಡಿಬೇಕು ನಾಲಿಗೆಯೇ, ನೀ ಸರಿಯಾಗಿ ನುಡಿಬೇಕು ನಾಲಿಗೆಯೇ, ಸರಿಯಾಗಿ ನುಡಿದ ನಾಲಿಗೆಯೇ ನಿನಗ ಶಿಕ್ಷೆಯಾಗಿತ್ತು ನಾಲಿಗೆಯೇ, ಅತ್ತಿ ಮಣಿಗೆ ನಾಲಿಗೆಯೇ ನೀ ಹುಟ್ಟಿದ ಮಣಿಗೆ ನಾಲಿಗೆಯೇ, ನೀ ಹುಟ್ಟಿದ ಮಣಿಗೆ ನಾಲಿಗೆಯೇ, ಎರಡು ಮಣಿಗೆ ನಾಲಿಗೆಯೇ ನೀ ಹೆಸರ ತರಬೇಕು ನಾಲಿಗೆಯೇ, ಕನ್ನಡ ಕನ್ನಡ ನುಡಿ ನಾಲಿಗೆಯೇ ನೀ ಕನ್ನಡ ನುಡಿಗಿದ ನಾಲಿಗೆಯೇ, ನೀ ಕನ್ನಡ ನುಡಿಗಿದ ನಾಲಿಗೆಯೇ, ಕನ್ನಡ ನುಡಿದ ನಾಲಿಗೆಯೇ ನಿನ್ನ ಹೊರಗ ಹಾಗ ನಾಲಿಗೆಯೇ. ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಹಿರಿಯ ಜೀವ ಮಲ್ಲಮ್ಮ ಕಮ್ಮಾರ್ ಅವರಿಗೆ. ಸರ್ ಶಾಲ್ ಹೊದಿಸಿ ಅವರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಮುಂದಿನ ಕವಿಗಳನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಪ್ರೇಮಾನಂದ್ ಸಿಂಧೆ ಅವರು, ಬಸವರಾಜ್ ಪಾಟೀಲ್, ಸಪೂರ್ ಆಯಣ್ಣವರ್, ರುದ್ರಪ್ಪ ಕೊಟಗಿ, BB ಸಾಲಿಕೋಪ್, ಅದೇ ರೀತಿಯಾಗಿ ಮಂಜುಳಾ ಪಾಟೀಲ್, ಆತ್ಮಾನಂದ್ ಗೆದ್ದಿಗೇರಿ, ಸರೋಜಾ ಹರ್ತಿ, ಶಿವನ್ಗೌಡ್, ಕಿಲಬ್ನವರ್, ಮಂಜುಳಾ ಮುನ್ವಳ್ಳಿ, ಈ ಎಲ್ಲ ಕವಿಗಳು ವೇದಿಕೆ ಮೇಲೆ ಉಪಸ್ಥಿತರಿರಬೇಕು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಈಗ ಮುಂದಿನದಾಗಿ ಶ್ರೀಮತಿ ಶಾಹೀನ್ ಬಳ್ಳಾರಿ ಅವರು ತಮ್ಮ ಕವನ ವಾಚನವನ್ನು ಮಾಡಬೇಕು. ತಾಯಿ ಭುವನೇಶ್ವರಿ ದೇವಿಯ ಪಾದಾರವಂದನೆಗಳಿಗೆ ಪಡಮಟ್ಟು. ಈ ಸುಂದರ ಸಮ್ಮೇಳನದಲ್ಲಿ ನೆರೆದಿರುವಂತಹ ಎಲ್ಲ ಕವಿ ಮತ್ತು ಕಿವಿ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳು. ನಾನು ಶಾಹೀನ್ ಬಾನು ಬಳ್ಳಾರಿ ಅಂತ. ನನ್ನ ಕವನದ ಶೀರ್ಷಿಕೆ ಹೂನಗೆ. ನನ್ನ ಕವನದ ಶೀರ್ಷಿಕೆ ಹೂನಗೆ. ಆಸೆಗಳಂತೆ ಅರಳಿ ಹೂವಾಯ್ತು ಮಕ್ಕು, ಆಸೆಗಳಂತೆ ಅರಳಿ ಹೂವಾಯ್ತು ಮಕ್ಕು, ನೋಡಲು ಒಂದು ದಿನವೇ ನಿನ್ನ ಹಿಗ್ಗು, ನೋಡಲು ಒಂದು ದಿನವೇ ನಿನ್ನ ಹಿಗ್ಗು, ನಿನ್ನ ಅಂದಕ್ಕೆ ಸೋತ ಮನದೊಂದು ಸವಾಲು, ನಿನ್ನ ಅಂದಕ್ಕೆ ಸೋತ ಮನದೊಂದು ಸವಾಲು, ನಗುತ್ತಾ ನಿಂತಿರುವೆ ಹೇಗೆ ಅಳುವಿನಂಚಿನನು, ನಗುತ್ತಾ ನಿಂತಿರುವೆ ಹೇಗೆ ಅಳುವಿನಂಚಿನನು.
ಮುಳ್ಳುಗಳ ದಾರಿಯಲ್ಲಿ ಹೂನಗೆಯ ಬೀರಿ, ಮುಳ್ಳುಗಳ ದಾರಿಯಲ್ಲಿ ಹೂನಗೆಯ ಬೀರಿ, ಕೈ ಚೆಲ್ಲಿ ಕುಳಿತವರಿಗೆ ನೀ ದೀಪದಾರಿ, ಕೈ ಚೆಲ್ಲಿ ಕುಳಿತವರಿಗೆ ನೀ ದೀಪದಾರಿ. ಹೂನಗೆಯ ಕಂಡ ಮನಸ್ಸು ಚೇತೋ ಹಾರಿ, ಹೂನಗೆಯ ಕಂಡ ಮನಸ್ಸು ಚೇತೋ ಹಾರಿ, ಚೈತನ್ಯದ ಚಿಲುಮೆಯಾಗಿರುವೆಯ ಸುಕುಮಾರಿ, ಚೈತನ್ಯದ ಚಿಲುಮೆಯಾಗಿರುವೆಯ ಸುಕುಮಾರಿ. ಅಂಬರದೆಡೆಗೆ ಚಾಚಿಹುದು ಕನಕಾಂಬರ, ಅಂಬರದೆಡೆಗೆ ಚಾಚಿಹುದು ಕನಕಾಂಬರ, ಸೂಜಿ ಮಲ್ಲಿಗೆಯು ಸುವಾಸನೆಯ ಆಗರ, ಸೂಜಿ ಮಲ್ಲಿಗೆಯು ಸುವಾಸನೆಯ ಆಗರ. ಪುಷ್ಪಗಳ ರಾಜ ಗುಲಾಬಿಯದೇ ಆಡಂಬರ, ಪುಷ್ಪಗಳ ರಾಜ ಗುಲಾಬಿಯದೇ ಆಡಂಬರ. ದೇವಾನು ದೇವತೆಗಳ ಮುಡಿಗೇರಿ ಏನು ಸಡಗರ, ದೇವಾನು ದೇವತೆಗಳ ಮುಡಿಗೇರಿ ಏನು ಸಡಗರ. ಕ್ಷಣಿಕ ಜೀವನದ ಹೂವಿಗಿದೆ ಸಾರ್ಥಕತೆ, ಕ್ಷಣಿಕ ಜೀವನದ ಹೂವಿಗಿದೆ ಸಾರ್ಥಕತೆ. ದೇವರ ಮುಡಿಗೇರಿದರು ಬೀಗದ ಸರಳತೆ, ದೇವರ ಮುಡಿಗೇರಿದರು ಬೀಗದ ಸರಳತೆ. ಶತಾಯುಷ್ಯ ಮಾನವನಲ್ಲಿ ಕಷ್ಟಗಳದ್ದೇ ಹೊರತೆ, ಶತಾಯುಷ್ಯ ಮಾನವನಲ್ಲಿ ಕಷ್ಟಗಳದ್ದೇ ಹೊರತೆ. ಬೀಗುವ ವಿಮಾನಗಳಿಗಿಲ್ಲ ಏನೂ ಕೊರತೆ, ಬೀಗುವ ವಿಮಾನಗಳಿಗಿಲ್ಲ ಏನೂ ಕೊರತೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಶಾಹಿನ್ ಬಳ್ಳಾರಿ ಅವರಿಗೆ ಧನ್ಯವಾದಗಳು. ಈಗ ಪ್ರೇಮಾನಂದ್ ಸಿಂಧೆ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ಹಾಗೂ ವೇದಿಕೆ ಮುಂಭಾಗದ ಎಲ್ಲ ಸಾಹಿತ್ಯಾಸಕ್ತರಿಗೂ ನಮಸ್ಕಾರ. ನಾನು ಪ್ರೇಮಾನಂದ ಶಿಂದೆ. 5G 6G ಎಷ್ಟೇ ಜಿ ಬಂದರೂ ಗಂಜಿ ಕೊಡೋದು ನಮ್ಮ ರೈತ, ರೈತನಿಗೋಸ್ಕರ ಒಂದು ಕವನ. ಕೋಟಿ ಕೋಟಿ ದುಡ್ಡಿದ್ದರೂ ನಮಗೆ ತಿನ್ನುವುದು ಮಾತ್ರ ಅನ್ನವೇ, ಕೋಟಿ ಕೋಟಿ ದುಡ್ಡಿದ್ದರೂ ನಮಗೆ ತಿನ್ನುವುದು ಮಾತ್ರ ಅನ್ನವೇ. ಅನ್ನ ಬೆಳೆಯುವುದು ರೈತ ಬಿಟ್ಟರೆ ಹಸಿವಿಂದ ಸಾಯುವುದು ಈ ಜಗವೇ, ಅನ್ನ ಬೆಳೆಯುವುದು ರೈತ ಬಿಟ್ಟರೆ ಹಸಿವಿಂದ ಸಾಯುವುದು ಈ ಜಗವೇ. ಕೆಸರು ಮಣ್ಣಲ್ಲಿ ಹಗಲಿರುಳು ದುಡಿದು ಬೆಳೆಯುವನು ಒಳ್ಳೆ ಫಸಲು, ಕೆಸರು ಮಣ್ಣಲ್ಲಿ ಹಗಲಿರುಳು ದುಡಿದು ಬೆಳೆಯುವನು ಒಳ್ಳೆ ಫಸಲು. ಬೆಳೆದ ಬೆಳೆಗೆ ಬೆಲೆ ಇಲ್ಲದಾಗ ಹಿಡಿಯುವುದು ಅವನಿಗೆ ದಿಗಿಲು, ಬೆಳೆದ ಬೆಳೆಗೆ ಬೆಲೆ ಇಲ್ಲದಾಗ ಹಿಡಿಯುವುದು ಅವನಿಗೆ ದಿಗಿಲು. ಹಸಿವು ಆದಾಗ ಮಾತ್ರ ತಿಳಿಯುವುದು ನಮಗೆ ಅನ್ನದ ಬೆಲೆ, ಹಸಿವು ಆದಾಗ ಮಾತ್ರ ತಿಳಿಯುವುದು ನಮಗೆ ಅನ್ನದ ಬೆಲೆ. ರೈತಗೆ ಮಾತ್ರ ಗೊತ್ತದು ವಿದ್ಯೆ ಹಸಿವು ನೀಗಿಸುವ ಕಲೆ, ರೈತಗೆ ಮಾತ್ರ ಗೊತ್ತದು ವಿದ್ಯೆ ಹಸಿವು ನೀಗಿಸುವ ಕಲೆ. ರೈತನ ಕಣ್ಣಲ್ಲಿ ತರಿಸಿದರೆ ನೀರು ಉಳಿದುದಿಲ್ಲ ಈ ಭೂಮಿಯಲ್ಲಿ ಯಾರು. ಕಮ್ಮಿಯಾಗಲಿ ಇನ್ನಾದರೂ ರೈತರ ಆತ್ಮಹತ್ಯೆ, ರೈತ ಇಲ್ಲದಿರೆ ಈ ಜಗವೇ ಇಲ್ಲ, ಇದು ನಿಮಗೆ ಗೊತ್ತೇ. ಪ್ರತಿ ತುತ್ತನ್ನು ತಿನ್ನುವಾಗ ಮರೆಯದೆ ನೆನಪಿಡಿ ಈ ಮಾತ, ಪ್ರತಿ ತುತ್ತನ್ನು ತಿನ್ನುವಾಗ ಮರೆಯದೆ ನೆನಪಿಡಿ ಈ ಮಾತ. ಬಿಸಿಲಲ್ಲಿ ಬೆವರನ್ನು ಸುರಿಸಿ ದುಡಿಯುವನು ರೈತ ಅನ್ನದಾತ, ಬಿಸಿಲಲ್ಲಿ ಬೆವರನ್ನು ಸುರಿಸಿ ದುಡಿಯುವನು ರೈತ ಅನ್ನದಾತ. ಅವಕಾಶಕ್ಕಾಗಿ ಧನ್ಯವಾದಗಳು. ಪ್ರೇಮಾನಂದ ಸಿಂಧೆ ಅವರಿಗೆ ಧನ್ಯವಾದಗಳು. ಈಗ ಶ್ರೀ ಬಸವರಾಜ್ ಪಾಟೀಲ್ ಅವರು ವೇದಿಕೆ. ಎಲ್ಲ ಕನ್ನಡ ಮನಸ್ಸುಗಳಿಗೆ ಹೃತ್ಪೂರ್ವಕವಾಗಿರತಕ್ಕಂಥ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ನನ್ನ ಹೆಸರು ಬಸವರಾಜ್ ಪಾಟೀಲ್, ಶಿಕ್ಷಕ, ಕನ್ನಡ ಸೇವಕ. ನನ್ನ ಕವಿತೆಯ ಶೀರ್ಷಿಕೆ ಬಂತು ಯುಗಾದಿ. ಬಂತು ಬಂತು ಯುಗಾದಿ, ಪ್ರಕೃತಿ ಚಿಗಿತು ಚೈತನ್ಯವಾಗಿ. ಬಂತು ಬಂತು ಯುಗಾದಿ, ಪ್ರಕೃತಿ ಚಿಗಿತು ಚೈತನ್ಯವಾಗಿ. ಹೊಸತನವ ನವಮನವ ಮೈದಳೆದು, ತಿಳಿ ಹಸಿರ ಜೀವದುಸಿರ ಬಣ್ಣ ಬಳಿದು. ಹೊಸತನವ ನವಮನವ ಮೈದಳೆದು, ತಿಳಿ ಹಸಿರ ಜೀವದುಸಿರ ಬಣ್ಣ ಬಳಿದು. ಮರಳಿ ಹೊರಳಿ ಮತ್ತೆ ಅರಳಿ, ಹೊಸ ಹಾದಿ ತುಳಿ ತುಳಿದು. ಬಂತು ಬಂತು ಯುಗಾದಿ. ಪ್ರಕೃತಿಯು ಎರಕೊಂಡ ಲೀಲಾ ವಿಲಾಸ, ಪ್ರಕೃತಿಯು ಎರಕೊಂಡ ಲೀಲಾ ವಿಲಾಸ. ಮರಮರದಿ ಚಿಗುರೆಲೆಗಳ ಮಂದಹಾಸ, ಮರಮರದಿ ಚಿಗುರೆಲೆಗಳ ಮಂದಹಾಸ. ಮೊಗ್ಗಿನೆಸಳಿಗೂ ಹೊಸ ಹೊಸತು ವಿಕಾಸ,
ಮೊಗ್ಗಿನೆಸಳಿಗೂ ಹೊಸತು ವಿಕಾಸ, ಹೂವಿನೊಸಗೆಗೆ ದುಂಬಿಯ ಸರಸೋಲ್ಲಾಸ. ಹೂವಿನೊಸಗೆಗೆ ದುಂಬಿಯ ಸರಸೋಲ್ಲಾಸ, ಬಂತು ಬಂತು ಯುಗಾದಿ. ಹಳತು ತೊಳೆದು ಹೊಸತು ಮೊಳೆತು, ಹಳತು ತೊಳೆದು ಹೊಸತು ಮೊಳೆತು ದುಂಬಿ ಎದೆಯ ಝೀಂಕಾರ. ಹಳತು ತೊಳೆದು ಹೊಸತು ಮೊಳೆತು ದುಂಬಿ ಎದೆಯ ಝೇಂಕರಿಸಿತು. ಹೂ ನಗುತ್ತ ಜೇನಾಯಿತು, ಹೂ ನಗು ನಗುತ್ತ ಜೇನಾಯಿತು. ಬೇವು ಸಿಹಿ ಬೆರೆತು ಬೆಲ್ಲವಾಯಿತು, ಬೇವು ಸಿಹಿ ಬೆರೆತು ಬೆಲ್ಲವಾಯಿತು. ಬಂತು ಬಂತು ಯುಗಾದಿ. ಮಿಡಿ ಕುಡಿ ತುಂಬೈತಿ ಪ್ರಕೃತಿ, ಮಿಡಿ ಕುಡಿ ತುಂಬೈತಿ ಪ್ರಕೃತಿ. ಹಸುರು ಉಸುರಿ ಕೊನರಿ ನಿಂತೈತಿ, ಹಸುರು ಉಸುರಿ ಕೊನರಿ ನಿಂತೈತಿ. ತಮ್ಮೆಲ್ಲರ ನೆಲ್ಲು ಸಿರ ಎಲ್ಲೆಲ್ಲೂ ಹರಡೈತಿ, ತಮ್ಮೆಲ್ಲರ ನೆಲ್ಲು ಸಿರ ಎಲ್ಲೆಲ್ಲೂ ಹರಡೈತಿ. ಬಂತು ಬಂತು ಯುಗಾದಿ. ಬ್ಯಾಸಿಗೆ ಬಿಸಿಲಿಗೆ ತಂಪು ಹಾಸಿಗೆ, ಬ್ಯಾಸಿಗೆ ಬಿಸಿಲಿಗೆ ತಂಪು ಹಾಸಿಗೆ. ಬೆಲ್ಲ ಬೆರೆಸಿದ ಬೇವಿನ ಎಸಳಿಗೆ, ಬೆಲ್ಲ ಬೆರೆಸಿದ ಬೇವಿನ ಎಸಳಿಗೆ. ಮಾಮರದ ಕುಹು ಕೋಗಿಲೆ ಹಾಡಿಗೆ, ಮಾಮರದ ಕುಹು ಕೋಗಿಲೆ ಹಾಡಿಗೆ. ನವನವೋಲ್ಲಾಸ ತುಂಬಿದೆ ಈ ನಾಡಿಗೆ, ನವನವೋಲ್ಲಾಸ ತುಂಬಿದೆ ಈ ನಾಡಿಗೆ. ಬಂತು ಬಂತು ಯುಗಾದಿ. ಪ್ರಕೃತಿ ಚಿಗಿತು ಚೈತನ್ಯವಾಗಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಬಸವರಾಜ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಈಗ ರುದ್ರಪ್ಪ ಕೊಟ್ಟಿಗೆ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ರುದ್ರಪ್ಪ ಕೊಟ್ಟಿಗೆ ಅವರು ಈಗ ಡಿ ಬಿ ಸಾಲಿಕೊಪ್ಪ ಅವರು ತಮ್ಮ ಕವನ ವಾಚನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ವೇದಿಕೆಯನ್ನು ಒಳಗೊಂಡು ಇಲ್ಲಿ ಸೇರಿದ ಎಲ್ಲ ಪುಣ್ಯಾತ್ಮರೇ, ನಿಮ್ಮ ಅಂತರಂಗದಲ್ಲಿ ಬೆಳಗುತ್ತಿರುವ ದಿವ್ಯ ಸೋತಿಗೆ ಭಕ್ತಿಪೂರ್ವಕವಾಗಿ ಹರಿಮನೆಯುತ್ತೇನೆ. ನಾನು ಭಾಷಣಕಾರ, ಉಪನ್ಯಾಸಕ. ನಮ್ಮ ಸರ್ ನನಗೆ ಭಾಳ ಪರಿಚಯ, ಅಂಗಡಿಯವರು ನಮ್ಗೆ ಯಾರು. ನಾನು ಹಾಡಾಗಿದ್ದೀನಿ, ಟೈಮ್ ಇರಾಕಿಲ್ಲ, ಅದಕ್ಕೆ ಏನಾರ ಒಂದು ಕವನ ಬರೋದು. ಕವನಗಳನ್ನು ಬರ್ತೇನೆ, ಆದರೆ ನಾನು ಕವಿ ಅಲ್ಲ, ಒಬ್ಬ ಲೆಕ್ಚರರ್. ಅದಕ್ಕೆ ನನಗೆ ಭಾಳ ಸಂತೋಷ ಉಂಟು. ಅಧ್ಯಕ್ಷರು ಏನು ಹೇಳಿದ್ರೆ, ಇಲ್ಲಿ ಬಂದ್ರೆ ಅವ್ರ ನಮ್ಮ ಹೆಸರು ಹೇಳಿದ್ರೆ, ನನ್ನ ಹೆಸರು ಬಿ ಬಿ ಸಾಲಿಕೊಪ್ಪ, ನಿವೃತ್ತ ಉಪನ್ಯಾಸಕ, ಅಣ್ಣಿಗಿರಿ ಅಮೃತೇಶ್ವರ ಕಾಲೇಜಿನೊಳಗೆ 34 ವರ್ಷ ಸೇವೆ ಸಲ್ಲಿಸಿದೆ. ಈ ವೇದಿಕೆ ಮೇಲೆ ನನಗೆ ಭಾಳ ಸಂತೋಷ. ಯಾಕಂದ್ರೆ ಅಣ್ಣಿಗಿರಿ ಒಳಗೆ ಪಂಪ ಸ್ಮಾರಕ ಭೂಮಿ ಸೇಮ್ ಹಿಂಗೆ ಇದಕ್ಕೆ ಸ್ವಲ್ಪ ದೊಡ್ಡದ. ಧಾರವಾಡ ಕವಿಗಳ ನಾಡು, ವಿದ್ಯಾಕಾಶಿ. ಭಾಳ ಹಳೆ ಮಾತು, ಎಲ್ಲರನ್ನೆತ್ತ ಕಲ್ಲುವರ ಕವಿ ಮನಿ ಮೇಲೆ ಬೀಳ್ತತಿ. ಇನ್ನೂ ಒಂದು ಮಾತು ಮುಂದೆ ಹೋಗಿ, ಇತ್ತಿತ್ತಲಾಗಿ ಕವಿ ಮನಿ ಮೇಲಾರ ಬೀಳ್ತತಿ ಅಥವಾ ಒಂದು ಪೇಡದ ಅಂಗಡಿ ಮೇಲಾರ ಬೀಳ್ತದೆ ಅನ್ನುವಂಥ ಮಾತು ಕೇಳಿಬರೋದು. ಪೇಡದ ಅಂಗಡಿಗಳು ಭಾಳ ಹೆಚ್ಚಾಗಿರೋದು. ವಿದ್ಯಾರ್ಥಿ ಅವ್ರ ಮನೆ, ನಾನು 47 ವರ್ಷ ಆಗ್ತದೆ ಇರಾಕತ್ತೆ. ವಿದ್ಯಾರ್ಥಿಯಾಗಿ ಒಂದು ಉಪನ್ಯಾಸಕನಾಗಿ ರಿಟೈರ್ ಆಗಿ ಇಲ್ಲೇ ಮನೆ ಕಡೆ ನನ್ನ ಬೈಲು ಮೇಳ. ಅದಕ್ಕೆ ನಿಮ್ಗೆ ನೋಡಿದ ಕೂಡ ನನಗೆ ಭಾಳ ಸಂತೋಷ. ನನಗೆ ಹೆಚ್ಚಾಗಿದೆ ನನಗೆ ಸಾಹಿತ್ಯದ ಬಗ್ಗೆ ಅಭಿಮಾನ. ನಾವು 300 ಕಾರ್ಯಕ್ರಮಗಳಲ್ಲಿ ಉಪನ್ಯಾಸ ಕೊಟ್ಟಿದ್ದೇನೆ. ನನಗೆ ರಾಷ್ಟ್ರ ಪ್ರತಿಷ್ಠಿತ NSS ಆಫೀಸರ್ ಇದ್ರಿ. ಅದಕ್ಕಾಗಿ ಈಗ ಓದ್ತೇನೆ, ಕ್ಷಮಿಸಬೇಕು. ಕವನದ ಶೀರ್ಷಿಕೆ ಜೀವ ಜಲ. ಜುಳು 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 ಹರಿಯುವ ನೀರೇ, ನೀನಿದ್ದರೆ ನಾನಿರುವುದು ಹೀಗೆ, ನೀನಿಲ್ಲದೆ ನಾನಿರುವುದು ಹೇಗೆ. ದೇಹದ ದಾವ ನೀಗಲು ನೀರು, ದೇಹದ ಕೊಳೆಯನ್ನು ತೊಳೆಯಲು ನೀರು, ಬಟ್ಟೆಯ ತೊಳೆಯಲು ನಿತ್ಯದ ನೀರು, ಸತ್ಯದ ಮಾತದು ನಿತ್ಯದ ತಿಳಿಯರಿ. ಜುಳು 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 ಹರಿಯುವ ನೀರೇ. ಯಂತ್ರಕ್ಕೆ ನೀರು, ತಂತ್ರಕ್ಕೆ ನೀರು, ಮಂತ್ರಕ್ಕೆ ನೀರು, ಮಾಟಕ್ಕೆ ನೀರು. ನೀರಿಲ್ಲದಿದ್ದರೆ ಯಂತ್ರಗಳಿಲ್ಲ, ನೀರಿಲ್ಲದಿದ್ದರೆ ತಂತ್ರಗಳಿಲ್ಲ. ನೀರೇ ಎಲ್ಲಕ್ಕೂ ಮೂಲಾಧಾರ. ಜುಳು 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 ಹರಿಯುವ ನೀರೇ. ಬೇಕು ಬೇಕೆಂದಾಗ ಸಿಗದಿರೆ ನೀರು, ಕಣ್ಣಲ್ಲಿ ಬರುವುದು ಬೆಚ್ಚನೆಯ ನೀರು. ನೀರಿದ್ದವರು ನೀರನ್ನು ಕೇಳ್ಯಾರು, ನೀರಿದ್ದವರು ನೀರನ್ನು ಬೆವರಿಸ್ಯಾರು. ಭೂಮಿಯ ಸೀಳಿ ಬರುವುದು ನೀರು, ಆಕಾಶದತ್ತಕ್ಕೆ ಏರುವುದು ನೀರು. ಜುಳು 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 ಹರಿಯುವ ನೀರೇ. ಸಾರಿಗೆ ನೀರು, ಬೀರಿಗೆ ನೀರು, ಪ್ರಾಣಿ ಪಕ್ಷಿಗಳಿಗೆ ಮೊದಲೇ ನೀರು. ಬಾವಿಯ ನೀರು ಬತ್ತೇ ಹೋಯಿತು, ಬೋರಿನ ನೀರು ಬೋರನ್ನು ತಂತು. ನೀರಿನಿಂದಲೇ ಬೆಂಕಿಯ ಜನನ, ನೀರಿನಿಂದಲೇ ಬೆಂಕಿಯ ಮರಣ. ಜುಳು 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 ಹರಿಯುವ ನೀರು. ತಮಿಳುನಾಡಿಗೆ ಕಾವೇರಿ ನೀರು, ಆಂಧ್ರ ಪ್ರದೇಶಕ್ಕೆ ಆಲ್ಮಟ್ಟಿ ನೀರು. ತಮಿಳುನಾಡಿಗೆ ಕಾವೇರಿ ನೀರು, ಆಂಧ್ರ ಪ್ರದೇಶಕ್ಕೆ ಆಲ್ಮಟ್ಟಿ ನೀರು. ಕರ್ನಾಟಕಕ್ಕೆ ಬರೀ ಕಣ್ಣೀರು, ಕರ್ನಾಟಕಕ್ಕೆ ಬರೀ ಕಣ್ಣೀರು. ಸರ್ಕಾರ ಉಳಿಯಲು ನೀರೇ ಕಾರಣ, ಸರ್ಕಾರ ಅಳಿಯಲು ನೀರೇ ಕಾರಣ. ಜುಳು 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 ಹರಿಯುವ ನೀರೇ. ನೀರಿದ್ದವರು ಬೆಂಕಿ ಹಚ್ಚಾರು, ನೀರಿನಿಂದಲೇ ಬೆಂಕಿ ಹಚ್ಚಾರು.
ಕಾಮನ ಬಿಲ್ಲಿಗೆ ಆಕಾಶದ ನೀರು, ಸುನಾಮಿ ಏಳಲು ಸಮುದ್ರದ ನೀರು, ಪಾಪ ಸಂಹಾರಕ್ಕೆ ಗಂಗೆಯ ನೀರು, ತಾಪ ಸಂಹಾರಕ್ಕೆ ತುಂಗೆಯ ನೀರು, ಹೇಳುತ್ತ ಬಂದರು ಹಿಂದಿನ ಹಿರಿಯರು, ಗಂಗಾ ಸ್ನಾನ ತುಂಗಾಪಾನ, ಜುಳು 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 ಹರಿಯುವ ನೀರೇ. ಅನಂತ ಧನ್ಯವಾದಗಳು. ನಮಸ್ಕಾರ. ಕವಿಗೋಷ್ಠಿಯಲ್ಲಿ ಎಲ್ಲೆಡೆ ಜೋಳು ಜೋಳು ನೀರನ್ನು ಹರಿಸಿರ್ತಕ್ಕಂಥ ಕವಿ ಸಾಲಿಕೊಪ್ಪ ಅವರಿಗೆ ಧನ್ಯವಾದಗಳು. ಈಗ ರುದ್ರಪ್ಪ ಕೊಟ್ಟಿಗೆ ಸರ್ ಪೊಲೀಸ್ ಅಧಿಕಾರಿಗಳು ತಾವು ಬಂದು ಕವನ ವಾಚನ ಮಾಡಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೇನೆ. ಈಗ ಮುಂದಿನದಾಗಿ ಮಂಜುಳಾ ಪಾಟೀಲ್ ಅವರು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾರ. ಮತ್ತು ವೇದಿಕೆ ಮೇಲೆ ಮುಂಭಾಗದಲ್ಲಿ ಆಸೀನರಾದಂಥವರಿಗೆ ಎಲ್ಲ ಕನ್ನಡದ ನನ್ನ ವೀರ ಯೋಧರಿಗೆ ಅಂತ ಹೇಳ್ತೇನೆ. ನಾನು ಅವ್ರಿಗೆಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಮೊಟ್ಟೆಯ ಗುಟ್ಟು ಅಂತೇಳಿ ಈ ಒಂದು ಕವಿತೆ ಬರ್ತಿದ್ದೆ. ನಾನು ಕಾಯಂ ಕವಿತೆ ಅಂತ ಇದಲ್ಲ, ಏನೋ ಟೈಮ್ ಸಿಕ್ಕಾಗ ನಾನು ಬರೀತಕ್ಕಂಥವನ್ನ. ಆದರೆ ಇದು ಏನಪ್ಪ ಅಂದ್ರೆ ಕವಿ ಇದಕ್ಕೆ ನನ್ನ ರೆಕ್ಕೆ ಬಲಿಯದ ಒಂದು ಹಕ್ಕಿಯನ್ನ ಅಪಹಾಸ್ಯ ಮಾಡದಿರಿ ನನ್ನ ಕನ್ನಡದ ಆತ್ಮಗಳೇ ಅಂತೇಳಿ ತಮಗೆಲ್ಲರಿಗೂ ಹೇಳ್ತಾ ನನ್ನ ಕವಿತೆಯನ್ನು ಹೇಳ್ತೀನಿ. ಮೊಟ್ಟೆಯ ಗುಟ್ಟು. ಮೊಟ್ಟೆಯಿಂದ ಹುಟ್ಟಿ ಬಂದೆ ನಾನು, ಬಾಯಿ ಬಿಟ್ಟೆ ಚಿಮು ಚಿಮು ಎಂದು. ನನ್ನ ಅಮ್ಮ ಹಾಕಿದಳು ಬಾಯಿಯಲ್ಲಿ ಒಡೆದ ಕಾಳು. ಅವಳು ಹೆಣೆದ ಅರಮನೆಯಲ್ಲಿ ಜೀಗಿ ಜೀಗಿ ಆಡಿದೆನು ಜೋಕಾಲಿ. ಅವಳು ಹೆಣೆದ ಅರಮನೆಯಲ್ಲಿ ಆಡಿದೆನು ಜೀಗಿ ಜೀಗಿ ಜೋಕಾಲಿ. ರೆಕ್ಕೆಯು ಬಲಿಯುವ ಮುನ್ನ ಇಳೆಯ ದೀಪ ಇರುಳು ಸೇರಲು ಭಯಗೊಂಡು ಕಂಗಾಲಾಗಿ ಮೂಲೆ ಸೇರಿದೆ. ರೆಕ್ಕೆ ಬಲಿಯುವ ಮುನ್ನ ಇಳೆಯ ದೀಪ ಇರುಳು ಸೇರಲು ಭಯಗೊಂಡು ಕಂಗಾಲಾಗಿ ಮೂಲೆ ಸೇರಿದೆ. ಅರಮನೆ ದೀಪ ಆರುತ್ತಿರಲು ನನ್ನ ಅಮ್ಮ ಮನೆಗೆ ಮರಳಿ ಬಾರದಿರಲು. ಅರಮನೆ ದೀಪ ಆರುತ್ತಿರಲು ನನ್ನ ಅಮ್ಮ ಮನೆಗೆ ಬಾರದಿರಲು. ಗಂಟಲು ಬಿಗಿದು ಮಾತು ಬಾರದೆ ತೊದಲಿಸುತ್ತ ಪಡವನ ತಂಗಾಳಿಯ ಮುಂದೆ. ಗಂಟಲು ಬಿಗಿದು ಮಾತು ಬಾರದೆ ತೊದಲಿಸುತ್ತ ಪಡವನ ತಂಗಾಳಿಯ ಮುಂದೆ ಹತ್ತು ಹತ್ತು ಕೇಳಿದನು. ಮೂಡನ ಬಿಸಿಗಾಳಿಗೆ ಏದುಸಿರು ಬಿಟ್ಟು ನನ್ನ ತಾಯಿ ಕಂಡೆಯ ಎಂದು ಕೇಳಲು. ಮೂಡನ ಬಿಸಿಗಾಳಿಗೆ ಏದುಸಿರು ಬಿಟ್ಟು ನನ್ನ ತಾಯಿಯ ಕಂಡೆಯ ಎಂದು ಕೇಳಲು. ನಿನಗೆ ನೀರು ತರಲು ಹೋಗಿ ಈಜುಬಾರದೆ ನದಿಯಲ್ಲಿ ಜೀವ ಬಿಟ್ಟಳು ಎಂದು ಹೇಳಲು. ಕುಸಿದು ಬಿದ್ದು ದಿಕ್ಕೇ ತೋಚದೆ ಕಣ್ಣೀರ ದಾರೆ ಹರಿದು ಜೀವದಲ್ಲಿ ಸತ್ವ ಇಲ್ಲದೆ ಸಾಯಬೇಕು ಎನ್ನುವಾಗ. ಕುಸಿದು ಬಿದ್ದು ದಿಕ್ಕೇ ತೋಚದೆ ಕಣ್ಣೀರ ದಾರೆ ಹರಿದು ಜೀವದಲ್ಲಿ ಸತ್ವ ಇಲ್ಲದೆ ಸಾಯಬೇಕು ಎನ್ನುವಾಗ. ಹರಿಯುವ ಕಣ್ಣೀರ ಕಂಡು ಮಿಂಚಿನಂತೆ ಓಡಿ ಬಂದ ಇರುಳಿನ ರಾಜ ಚಂದ್ರನು ಆರುತ್ತಿರುವ ಅರಮನೆ ದೀಪ ಹಚ್ಚಲು. ಬೇಡ ಮರಿಯೇ ನಿನ್ನ ನಗುವೆ ನೋಡಲು ಬರುವವನು ನಾನು. ಬೇಡ ಮರಿಯೇ ನಿನ್ನ ನಗುವನ್ನು ನೋಡಲು ಬರುವವನು ನಾನು. ನಾನಿರುವೆನು ನಿನ್ನ ಸಂಗಡ. ನನ್ನ ಎದೆಯ ಮೇಲೆ ನಿನಗೆ ಕೊಡುವೆನು ಜಾಗ ಬದುಕಲು. ನನ್ನ ಎದೆಯ ಮೇಲೆ ನಿನಗೆ ಕೊಡುವೆನು ಜಾಗ ಬದುಕಲು. ಧೈರ್ಯದಿಂದ ಬದುಕಿ ನೀ ಬಾಳಬೇಕು ಎಂದು ಹೇಳಲು ನಾ ಮನಸ್ಸು ಮಾಡಿದೆ ಬದುಕಲು. ಧೈರ್ಯದಿಂದ ಬದುಕಿ ನೀ ಬಾಳಬೇಕು ಎಂದು ಹೇಳಲು ನಾ ಮನಸ್ಸು ಮಾಡಿದೆ ಬದುಕಲು. ಬೆಳ್ಳಾನ ಬೆಳಕಿನ ಬೆಳದಿಂಗಳಲ್ಲಿ ಜಿಗಿಯುತ್ತ ನೆಗೆಯುತ್ತ ಕುಣಿಯುತ್ತ ನಲಿಯುತ್ತ. ಬೆಳ್ಳಾನ ಬೆಳಕಿನ ಬೆಳದಿಂಗಳಲ್ಲಿ ಜಿಗಿಯುತ್ತ ನೆಗೆಯುತ್ತ ಕುಣಿಯುತ್ತ ನಲಿಯುತ್ತ. ನನ್ನ ಅರಮನೆಯ ಸುತ್ತ ಹಾರುತ್ತ ಕಲಿತಿಹೇನು. ಭೂಮಿಯ ಮೇಲೆ ಬೆಚ್ಚಿ ಬಿದ್ದ ಮುತ್ತಿನ ಸಿರಿಧಾನ್ಯ ತಿನ್ನುತ್ತಾ ಬದುಕಲು ಕಲಿತಿಹೇನು. ರೆಕ್ಕೆಯ ಬಲಿಸುತ್ತ ಜಗದಗಲ ಹಾರುತ್ತಾ ಜಗವೆಲ್ಲ ನಂದೆ ಜನರೆಲ್ಲ ನನ್ನವರು. ಜೀವ ಜಲವೆಲ್ಲ ನಂದೆ ಈ ಹಣ್ಣು ಹಂಪಲಗಳೆಲ್ಲ ನನಗಾಗಿಯೇ ಎನ್ನುತ್ತಾ. ಹುಣ್ಣಿಮೆ ಚಂದ್ರನ ಎದೆಯಂಗಳದಲ್ಲಿ ಆಡುತ್ತಾ ನನ್ನಾಸೆ ತೀರುವಷ್ಟು ಹಾರುತ್ತಾ ತೇಲುತ್ತಾ ಧರೆಯ ಹಸಿರಲ್ಲಿ ಉಸಿರಾಗಿ ಜೀವನ ನಡೆಸುವೆ. ನಾ ಈ ಜೀವನ ನಡೆಸುವೆ. ಸ್ಟೇಡಿಯಂ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೇನೆ.
ಉದ್ರಪ್ಪ ಕೊಟ್ಟಿಯವರಿಗೆ ಧನ್ಯವಾದಗಳು. ಈಗ ಮುಂದೆ ಕವಿತೆ ಓದಲಿರುವ ಸೀಮಾ ಪರಮೇಶ್ವರ್ ಕಣಿಗೆರವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಮುಂದಿನ ಕವಿ ಶ್ರೀಮತಿ ಮಂಜುಳಾ ಪಾಟೀಲ್ ಅವರು ಬರಬೇಕು ಅಂತ ಕೇಳ್ಕೊಳ್ತೇನೆ. ಮಂಗಳಾ ಪಾಟೀಲ್ ಅವರು ವೇದಿಕೆಗೆ ಬರಬೇಕು. ಎಲ್ಲ ಹಿರಿಯರಿಗೂ ನನ್ನ ಶರಣಾರ್ಥಿಗಳು. ಈ ಮಹಾನ್ ವೇದಿಕೆಯಲ್ಲಿ ಈ ಕವನ ವಾಚನ ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟ ಸರ್ವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಹಡೆದವ್ವ. ತಾಯಿ ಇದ್ದರ ತವರಿನ ಸಿರಿ ಚಂದ, ಅವಳಿದ್ದರ ಬಂಧು ಬಳಗವ. ತಾಯಿ ಇದ್ದರ ತವರಿನ ಸಿರಿ ಚಂದ, ಅವಳಿದ್ದರ ಬಂಧು ಬಳಗವ. ಅವಳಿದ್ದರ ಬಂಧು ಬಳಗವ ಹಡೆದವ್ವ, ನಿನ್ನಿಂದ ಬಾಳಿಗೆ ಆನಂದ, ನಿನ್ನಿಂದ ಬಾಳಿಗೆ ಆನಂದ. 9 ತಿಂಗಳು ಹೊತ್ತು ನೀ ಸಲುಹಿದೆ, ಜರಿಲಿಲ್ಲ ಒಂದು ದಿನ ಬೇಸರದಿ. 9 ತಿಂಗಳು ಹೊತ್ತು ನೀ ಸಲುಹಿದೆ, ಜರಿಲಿಲ್ಲ ಒಂದು ದಿನ ಬೇಸರದಿ. ಜರಿಲಿಲ್ಲ ಒಂದು ದಿನ ಬೇಸರದಿ ಹಡೆದವ್ವ, ಮಕ್ಕಳ ಸಂತಸದಲ್ಲಿ ನೀ ಜೀವಿಸಿದೆ. ಈ ಜೀವನ ನೀ ಕೊಟ್ಟ ಭಿಕ್ಷೆಯು ತೀರಿಸಲಾರೆ ನಿನ್ನ ಋಣವ. ಈ ಜೀವನ ನೀ ಕೊಟ್ಟ ಭಿಕ್ಷೆಯು ತೀರಿಸಲಾರೆ ನಿನ್ನ ಋಣವ. ತೀರಿಸಲಾರೆ ನಿನ್ನ ಋಣವ ಹಡೆದವ್ವ, ನಮ್ಮ ಬಾಳಿಗೆ ನೀನೆ ಶ್ರೀರಕ್ಷೆಯು. ನಮ್ಮ ಬಾಳಿಗೆ ನೀನೆ ಶ್ರೀರಕ್ಷೆಯು. ತಾಯಿಯ ಚುಂಬನ ಪ್ರೀತಿಯ ಬಂಧನ, ಇದಕ್ಕಿಲ್ಲ ಯಾವುದು ಸರಿಸಮ. ತಾಯಿಯ ಚುಂಬನ ಪ್ರೀತಿಯ ಬಂಧನ, ಇದಕ್ಕಿಲ್ಲ ಯಾವುದು ಸರಿಸಮ. ಇದಕ್ಕಿಲ್ಲ ಯಾವುದು ಸರಿಸಮ ಹಡೆದವ್ವ, ನೀ ಇದ್ದರ ಮನೆಯಲ್ಲ ನಂದನ. ತಾಯಿ ಮಕ್ಕಳ ಈ ಅನುಬಂಧ ಕರುಳ ಬಳ್ಳಿಯ ಸಂಬಂಧ. ತಾಯಿ ಮಕ್ಕಳ ಈ ಅನುಬಂಧ ಕರುಳ ಬಳ್ಳಿಯ ಸಂಬಂಧ ಹಡೆದವ್ವ, ಬಿಡಿಸಲಾಗದ ಋಣಾನುಬಂಧ. ವಿದ್ಯೆಯ ಕಲಿಸಿದೆ ಬಾಳಿಗೆ ಬೆಳಕಾದೆ, ಆಸರೆಯ ಊರು ಗೋಲಾದೆ. ವಿದ್ಯೆಯ ಕಲಿಸಿದೆ ಬಾಳಿಗೆ ಬೆಳಕಾದೆ, ಆಸರೆಯ ಊರು ಗೋಲಾದೆ ಹಡೆದವ್ವ, ಜೀವನದ ಕಷ್ಟವ ಸಹಿಸಿದೆ. ಮರೆಯದ ಆ ಮುತ್ತು ನೀ ಕೊಟ್ಟ ಕೈತುತ್ತು, ನೀನೆಂದರೆ ಈ ಜಗತ್ತು. ಮರೆಯದ ಆ ಮುತ್ತು ನೀ ಕೊಟ್ಟ ಕೈತುತ್ತು, ನೀನೆಂದರೆ ಈ ಜಗತ್ತು ಹಡೆದವ್ವ, ಮರೆಯಲಾರೆ ನಿನ್ನನು ಯಾವತ್ತು. ಏನೆಂದು ಹಾಡಲಿ ಏನೆಂದು ಹೊಗಳಲಿ, ಪದಗಳಲ್ಲಿ ನೀನು ಸಿಗದವಳು. ಪದಗಳಲ್ಲಿ ನೀನು ಸಿಗದವಳು ಹಡೆದವ್ವ, ನಾನಿರುವೆ ನಿನ್ನ ನೆರಳಲು. ಮಂಗಳಾ ಪಾಟೀಲ್ ಅವರಿಗೆ ಧನ್ಯವಾದಗಳು. ಈಗ ಕವನದ ಶೀರ್ಷಿಕೆ ಕವಿ ಕಾವ್ಯ. ಮಂಜು ಮುತ್ತಿದೆ ಇಳೆಯನು, ಬಾನು ತಪ್ಪಿದೆ ಭುವಿಯನು. ತಂಪಾದ ಗಾಳಿ ಇಂಪಾದ ಹಾಡು, ಅನುಭವಿಸಿದ ಕವಿ ಧ್ಯಾನಕ್ಕೆ ಸರಿದ. ವಸಂತದ ಚಿಗುರು ಹಕ್ಕಿಯ ಹಾಡು, ಹೂತ ಗಿಡ ಬಾಗಿದ ಮಾವ ಸವಿದ ಕವಿ ಸಕ್ಕರೆ ನಿದ್ದೆಗೆ ಜಾರಿದ. ಒಂಟಿ ಕಾಡು ಕಾಲು ದಾರಿ ಒಬ್ಬಂಟಿಗ, ಸಾಗಿದಂತೆ ತೆರೆಯುವ ದೃಶ್ಯ ಕಂಡ ಕವಿ ಮನಸೂರೆಗೊಂಡ. ಇಳೆಗೆ ಮಳೆ ಹನಿ ಸ್ಪರ್ಶ, ಹನಿಯಲ್ಲಿ ಮಿಂದೆದ್ದ ಹಸಿರೆಲೆ. ಕಡು ಹಸಿರ ಸೀರೆ ಉಟ್ಟ ಉದ್ಯಾನವನ, ನೋಡಿದ ಕವಿಗೆ ಕನಸು ನನಸು. ಪ್ರಕೃತಿಯ ಮಡಿಲಲ್ಲಿ ಪುರುಷನೆಂಬ ಕೂಸು, ಆಡಿ ನಲಿದಾಡಿ ಹಾಡಿ ಕುಣಿದು ಸೊದೆ ಉಂಡು ಸುಧೆ ಸವಿದ ಕವಿ ರವಿಗೆ ಸವಾಲು ನೀಡಿದ. ಅವಕಾಶಕ್ಕಾಗಿ ಧನ್ಯವಾದಗಳು. ಮಂಜುಳಾ ಮುನ್ನೋಳಿ ಅವರಿಗೆ ಧನ್ಯವಾದಗಳು. ಈಗ ಸರೋಜ ಆರ್ತಿ ಮೇಡಮ್. ಪ್ರಥಮವಾಗಿ ಸರ್ವರಿಗೂ ಶುಭ ಸಾಯಂಕಾಲದ ವಂದನೆಗಳು ಹಾಗೂ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಪ್ರಪ್ರಥಮವಾಗಿ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ, ಪ್ರತಿ ವರ್ಷ ಮಾರ್ಚ್ 8ನೇ ತಾರೀಕಿಗೆ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ.
ಅದರ ಹಿನ್ನೆಲೆಯಲ್ಲಿ ಒಂದು ಹೆಣ್ಣಿನ ಬಗ್ಗೆ ನಾನು ಒಂದು ಕವನವನ್ನ ರಚನೆ ಮಾಡಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಹೆಣ್ಣು ಜಗದ ಕಣ್ಣು. ಪ್ರಕೃತಿಯ ಪ್ರತಿರೂಪ ಹೆಣ್ಣು, ಪ್ರಕೃತಿಯ ಪ್ರತಿರೂಪ ಹೆಣ್ಣು, ಪ್ರೀತಿಯ ಪ್ರತಿರೂಪ ಹೆಣ್ಣು, ಪ್ರೀತಿಯ ಪ್ರತಿರೂಪ ಹೆಣ್ಣು. ಮತ್ತೊಂದು ಜೀವಕ್ಕೆ ಉಸಿರು ನೀಡುವವಳು ಹೆಣ್ಣು, ಮತ್ತೊಂದು ಜೀವಕ್ಕೆ ಉಸಿರು ನೀಡುವವಳು ಹೆಣ್ಣು. ಬದುಕಿಗೆ ಚೈತನ್ಯ ಬಲ ತುಂಬುವವಳು ಹೆಣ್ಣು, ಬದುಕಿಗೆ ಚೈತನ್ಯ ಬಲ ತುಂಬುವವಳು ಹೆಣ್ಣು. ಸಂಬಂಧಗಳ ನಡುವಿನ ಕೊಂಡಿ ಹೆಣ್ಣು, ನೋವು ನುಂಗಿ ನಗುವ ಚೆಲ್ಲುವವಳು ಹೆಣ್ಣು, ನೋವು ನುಂಗಿ ನಗುವ ಚೆಲ್ಲುವವಳು ಹೆಣ್ಣು. ಪ್ರತಿಯೊಂದು ಕ್ಷೇತ್ರದ ಮುಂಚೂಣಿಯಲ್ಲಿರುವವಳು ಹೆಣ್ಣು, ಅಬಲೆ ಎಲ್ಲ ಸಬಲೆ ಎಂದು ಸಾಬೀತು ಮಾಡಿದವಳು ಹೆಣ್ಣು, ಅಬಲೆ ಎಲ್ಲ ಸಬಲೆ ಎಂದು ಸಾಬೀತು ಮಾಡಿದವಳು ಹೆಣ್ಣು. ಪ್ರತಿ ಸಾಧಕನ ಹಿಂದಿರುವವಳು ಹೆಣ್ಣು, ಎಲೆಮರೆಯ ಕಾಯಿಯಾಗಿರುವವಳು ಹೆಣ್ಣು, ಎಲೆಮರೆಯ ಕಾಯಿಯಾಗಿರುವವಳು ಹೆಣ್ಣು. ನಂದಾದೀಪದಂತೆ ಬಾಳಿಗೆ ಬೆಳಕಾಗುವವಳು ಹೆಣ್ಣು, ನಂದಾದೀಪದಂತೆ ಬಾಳಿಗೆ ಬೆಳಕಾಗುವವಳು ಹೆಣ್ಣು. ಕೊನೆಯವರೆಗೂ ಆತ್ಮಸ್ಥೈರ್ಯದ ಪ್ರತೀಕವಾಗುವವಳು ಹೆಣ್ಣು, ಕೊನೆಯವರೆಗೂ ಆತ್ಮಸ್ಥೈರ್ಯದ ಪ್ರತೀಕವಾಗುವವಳು ಹೆಣ್ಣು. ಅವಕಾಶಕ್ಕಾಗಿ ಧನ್ಯವಾದಗಳು. ಅತ್ತಿಮರವರಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ ಸತ್ಯನಾರಾಯಣ ಜೋಶಿ ಅವರು ನಮ್ಮ ಕವನ ವಾಚನ ಮಾಡಬೇಕು. ಈಗ ಮುಂದಿನ ಕವಿ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಂದಿಸ್ತಾ, ಆತ್ಮೀಯರೇ, ನನ್ನ ಕವನ ಬಂದು ನನಗೆಲ್ಲಿಯ ರಾತ್ರಿ ಅಂತ. ಇದು ಒಂದು ಮಹಾನಗರಗಳು ತೋಡ್ಕೊಳ್ತಕ್ಕಂಥ ಒಂದು ನೋವಿನ ಒಂದು ಕವನವನ್ನು ನಾನು ಒಂದು ಚಿಕ್ಕ ಕವನ ಅದರ ಬಗ್ಗೆ ಬರೆದಿದ್ದೀನಿ. ನನಗೆಲ್ಲಿಯ ರಾತ್ರಿ. ನಿಮಗದೋ ಹಗಲು ഇരുಳು, ನಿಮಗದೋ ಹಗಲು ഇരുಳು, ನನಗೆಲ್ಲಿಯ ರಾತ್ರಿ, ನನಗೆಲ್ಲಿಯ ಶಾಂತಿ, ನನಗೆಲ್ಲಿಯ ರಾತ್ರಿ, ನನಗೆಲ್ಲಿಯ ಶಾಂತಿ. ಸೂರ್ಯನೊಂದಿಗೆ ಎಚ್ಚರವಾಗುವುದು, ಸೂರ್ಯನೊಂದಿಗೆ ಗೂಡು ಸೇರುವುದು, ಸೂರ್ಯನೊಂದಿಗೆ ಎಚ್ಚರವಾಗುವುದು, ಸೂರ್ಯನೊಂದಿಗೆ ಗೂಡು ಸೇರುವುದು. ಆಹಾ, ಮಡದಿ ಗಂಡನಿಗಾಗಿ ಮಕ್ಕಳು ಅಪ್ಪನಿಗಾಗಿ, ಮಡದಿ ಗಂಡನಿಗಾಗಿ ಮಕ್ಕಳು ಅಪ್ಪನಿಗಾಗಿ ಕಾಯುವ ಕಾಲ ಒಂದಿತ್ತು ಇಳು ಸಂಜೆಯ ಗೋಧೂಳಿಯಲ್ಲಿ. ಮಡದಿ ಗಂಡನಿಗಾಗಿ ಮಕ್ಕಳು ಅಪ್ಪನಿಗಾಗಿ, ಮಡದಿ ಗಂಡನಿಗಾಗಿ ಮಕ್ಕಳು ಅಪ್ಪನಿಗಾಗಿ ಕಾಯುವ ಕಾಲ ಒಂದಿತ್ತು ಇಳು ಸಂಜೆಯ ಗೋಧೂಳಿಯಲ್ಲಿ. ಇಂದಿಗೆಲ್ಲಿಯ ಗೋಧೂಳಿ, ಎಲ್ಲಿಯ ಇಳು ಸಂಜೆ, ಇಂದಿಗೆಲ್ಲಿಯ ಗೋಧೂಳಿ, ಎಲ್ಲಿಯ ಇಳು ಸಂಜೆ. ಸಂಜೆಯಾದುದೇ ತಿಳಿಯದೆನಗೆ ನಾನೊಂದು ನಗರ, ಸಂಜೆಯಾದುದೇ ತಿಳಿಯದೆನಗೆ ನಾನೊಂದು ನಗರ. ದುಡಿ ದುಡಿದು ಕುಡಿದು ಬೀಳಲು ನೀವು ರಸ್ತೆ ಪಕ್ಕಕ್ಕೆಲ್ಲ, ದುಡಿ ದುಡಿದು ಕುಡಿದು ಬೀಳಲು ನೀವು ರಸ್ತೆ ಪಕ್ಕಕ್ಕೆಲ್ಲ. ಆಗಲೇ ರಾತ್ರಿಯಾಗುತ್ತಿರಬೇಕೆಂದು ತಿಳಿವೆವು ನಾವು ನಗರಗಳೆಲ್ಲ, ಆಗಲೇ ರಾತ್ರಿಯಾಗುತ್ತಿರಬೇಕೆಂದು ತಿಳಿವೆವು ನಾವು ನಗರಗಳೆಲ್ಲ. ರಸ್ತೆ ಪಕ್ಕದಿ ಘಾಟು ವಾಸನೆಯ ತಿಂಡಿಗಳು ರಾತ್ರಿಯ ಘಮವನ್ನು ಕಸಿದು ಸಾವರಿಸಿದ ಮೇಲೆ, ರಸ್ತೆ ಪಕ್ಕದಿ ಘಾಟು ವಾಸನೆಯ ತಿಂಡಿಗಳು ರಾತ್ರಿಯ ಘಮವನ್ನು ಕಸಿದು ಸಾವರಿಸಿದ ಮೇಲೆ, ಹಕ್ಕಿಗಳ ಮಧುರ ಕಲರವವಿರುವಲ್ಲಿ ಡಿಸ್ಕೋ ಕ್ಲಬ್ಗಳು ಝೇಂಕರಿಸಿದ ಮೇಲೆ, ಹಕ್ಕಿಗಳ ಮಧುರ ಕಲರವವಿರುವಲ್ಲಿ ಡಿಸ್ಕೋ ಕ್ಲಬ್ಗಳು ಝೇಂಕರಿಸಿದ ಮೇಲೆ. ನನಗೆಲ್ಲಿಯ ರಾತ್ರಿ, ನನಗೆಲ್ಲಿಯ ಶಾಂತಿ, ನನಗೆಲ್ಲಿಯ ರಾತ್ರಿ, ನನಗೆಲ್ಲಿಯ ಶಾಂತಿ. ಎಲ್ರಿಗೂ ಧನ್ಯವಾದ. ಆತ್ಮೀಯರೇ, ಒಂದೇ ನಿಮಿಷ. ಸತ್ಯನಾರಾಯಣ ಜೋಶಿ ನಮ್ಮ ಶಾಲೆಯಲ್ಲಿ ನಾವು ಒಬ್ಬ ಶಿಕ್ಷಕ, ಶಾಲೆಯಲ್ಲಿ ಅಂತ ಮಕ್ಕಳು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರ್ತೀವಿ. ಆ ಹುಟ್ಟುಹಬ್ಬ ಆಚರಣೆ ಮಾಡೋದ್ನಾಗ ಸಾಮಾನ್ಯವಾಗಿ ಎಲ್ಲರೂ ಹ್ಯಾಪಿ ಬರ್ತ್ಡೇ ಟು ಯು ಅಂತಂದೇಳಿ ಎಲ್ಲ ಶಾಲೆಯಲ್ಲೂ ನಾನು ಮಾಡ್ತೀನಿ, ಸುಮಾರು 20 ವರ್ಷ ಸರ್ವಿಸ್ನಲ್ಲಿ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಒಂದೇ ನಿಮಿಷದ್ದು ಒಂದು ಕವನನ ನಾನು ಬರೆದಿರ್ತಕ್ಕಂಥದ್ದು, ಅದನ್ನ ನನ್ನ ವಿದ್ಯಾರ್ಥಿನಿ ಕಡೆಯಿಂದ ಹಾಡಿಸಿದ್ದೀನಿ. ಅದ್ರ 1 ನಿಮಿಷ 50 ಸೆಕೆಂಡ್ ಅದು ಅವಕಾಶ ಕೊಟ್ಟು ಅದು ಹೇಳ್ತೀನಿ.
ಹುಟ್ಟು ಹಬ್ಬದ ದೊಡ್ಡ ಸಂಭ್ರಮ, ಹುಟ್ಟು ಹಬ್ಬದ ದೊಡ್ಡ ಸಂಭ್ರಮ. ಥ್ಯಾಂಕ್ ಯು. ಸತ್ಯನಾರಾಯಣ ಜೋಶಿ ಅವರಿಗೆ ಧನ್ಯವಾದಗಳು. ಈಗ ಕೊನೆಯ ಕವಿ ಶಿವನ್ಗೌಡ್ ಕಿಲುಮನವ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವನ್ಗೌಡ ಕಿಲುಮನವ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ MSc ಓದ್ತಾ ಇದ್ದೀನಿ. ನನ್ನ ಕವಿತೆಯ ಶೀರ್ಷಿಕೆ ಅಮ್ಮ ನಿನ್ನ ಎದೆಯಾಳದಲ್ಲಿ. ಕವಿತೆಯ ಶೀರ್ಷಿಕೆ ಅಮ್ಮ ನಿನ್ನ ಎದೆಯಾಳದಲ್ಲಿ. ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಹುರುಪು ಇಟ್ಕೊಂಡಿದ್ದಿ, ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಹುರುಪು ಇಟ್ಕೊಂಡಿದ್ದಿ. ನನ್ನ ಮಗ ಮನೆಗೆ ಕೀರ್ತಿ ತತ್ತಾನಂತ, ನನ್ನ ಮಗಳು ಮನೆಗೆ ಆರತಿ ಬೆಳಗ್ತಾಳಂತ. ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಬಯಸಿ ಬೇಡಿದ್ದಿ, ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಬಯಸಿ ಬೇಡಿದ್ದಿ. ನನ್ನ ಸೊಸಿ ತಗ್ಗಿ ಬಗ್ಗಿ ಜ್ಯೋತಿ ಹಚ್ತಾಳಂತ, ನನ್ನ ಅಳಿಯ ಮಗಳ ಸೌಭಾಗ್ಯವ ಎಂದು ಅಳಿಯಂಗಿಲ್ಲಂತ. ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಹರಕೆ ಹೊತ್ತಿದ್ದಿ, ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಹರಕೆ ಹೊತ್ತಿದ್ದಿ. ಮಗನೊಬ್ಬನ ಹೆತ್ತು ಬಂಜೆ ಬದುಕು ತೊರಿಬೇಕಂತ, ಅಂಜಿ ಬದುಕದ ಹೆಣ್ಣು ಮಗಳೊಬ್ಬಳನ್ನ ಹಡಿಬೇಕಂತ. ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ದೇವರ ಪ್ರಾರ್ಥಿಸಿದ್ದಿ, ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ದೇವರ ಪ್ರಾರ್ಥಿಸಿದ್ದಿ. ಮನೆಗೆ ಬಂದ ಸೊಸಿ ಮಗಳಾಗಿ ಇರ್ತಾಳಂತ, ಮನೆ ಬಿಟ್ಟ ಮಗಳು ತವರು ತೂಗ್ತಾಳಂತ. ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಬಾಳ ಸವಿಸಿದ್ದಿ, ಅಮ್ಮ ನಿನ್ನ ಎದೆಯಾಳದಲ್ಲಿ ಅದೆಷ್ಟು ಬಾಳ ಸವಿಸಿದ್ದಿ. ಮಗ ಮಗಳಿಗೆ ಬದುಕು ಕಟ್ಟಿಕೊಡಬೇಕಂತ, ಒಳ್ಳೆ ಅಳಿಯ ಸೊಸೆಗೆ ಮಕ್ಕಳನ್ನ ದಾರಿ ಏರಿಬೇಕಂತ. ಸವಿಸಿದ್ದ ಬಾಳು ಪ್ರಾರ್ಥಿಸಿದ್ದ ದೇವರು, ಸವಿಸಿದ್ದ ಬಾಳು ಪ್ರಾರ್ಥಿಸಿದ್ದ ದೇವರು. ಹೊತ್ತಿದ್ದ ಹರಕೆ ಬೇಡಿದ್ದ ಬಯಕೆ, ಹೊತ್ತಿದ್ದ ಹರಕೆ ಬೇಡಿದ್ದ ಬಯಕೆ. ಹುರುಪೆಲ್ಲ ಹುಸಿಯಾಗಿ ಅದೆಷ್ಟು ದೇವರ ಶಪಿಸಿದ್ದಿ, ಅದೆಷ್ಟು ದೇವರ ಶಪಿಸಿದ್ದೀನಿ. ವಿಧಿಯೇ ನೀ ಕ್ರೂರಿ ಅಂತ, ವಿಧಿಯೇ ನೀ ಕ್ರೂರಿ ಅಂತ. ಧನ್ಯವಾದಗಳು. ಶಿವನಗೌಡರಿಗೆ ಧನ್ಯವಾದಗಳು. ಈಗ ಇನ್ನೋರ್ವ ಕವಿ ಗೆದ್ದಿಕೇರಿ ಅವರು ತಮ್ಮ ಕವನ ವಾಚನ ಮಾಡಬೇಕಂತ ಕೇಳ್ಬಿಟ್ಟು ಗೆದ್ದಿಕೇರಿ ಅವರು. ಸಿದ್ದೇಶ್ವರ ಸ್ವಾಮೀಜಿಯವರ ಕುರಿತು ವಿಜಯ ಕರ್ನಾಟಕದಲ್ಲಿ ಅವರ ಬಗ್ಗೆ ಕವನ ಸಂಕಲನ ಬಿಡುಗಡೆ ಮಾಡಲು ಮುಕ್ತ ಆಹ್ವಾನವನ್ನ ಕೊಟ್ಟಿದ್ರು. ಅವರ ನಡೆನುಡಿ ವ್ಯಕ್ತಿತ್ವದ ಬಗ್ಗೆನೇ ಕವನವನ್ನ ರಚಿಸಲು ಹೇಳಿದ್ದರಿಂದ ನಾನು ಈ ಕವಿತೆಯನ್ನು ಬರೆದು ಈಗಾಗಲೇ ನಾನು ಅವರಿಗೆ ಕಳಿಸಿರುತ್ತೇನೆ. ಸದ್ಗುರು ಸಿದ್ದೇಶ್ವರ ಸ್ವಾಮೀಜಿ ಕವನ ಸಂಕಲನದ ಶೀರ್ಷಿಕೆ ಸರಳ ಸ್ವಭಾವದ ಮಾತಿನ ಗಾಡಿಗರು, ನಡೆನುಡಿಯಲ್ಲಿ ಬದುಕಿನ ಪ್ರಾಮಾಣಿಕರು, ಚಿತ್ತಾರವನ್ನು ಕಂಡು ಚಿತ್ತ ಬದಲಿಸಿದ ಯೋಗಿಗಳು, ಭಾಸನ ಪ್ರವಚನ ಪಾಠದ ಹರಿಕಾರರು, ದಯನುಷ್ಠ ಕರುಣೆಯುಳ್ಳ ಮೋಡಿಗಾರರು, ಬಿಳೆ ಪಂಜಿ ಬಿಳಿ ಅಂಗಿಯ ಶಾಂತ ಸ್ವಭಾವದವರು, ಮೋಜು ಆಡಂಬರವನ್ನು ಹತ್ತಿಕ್ಕಿದವರು, ನೋಟ ಮಾಟ ಪೇಟಕ್ಕೆ ಮನಸೋಲದವರು, ಆಸನ ನಿಶಾನೆ ಖಜಾನೆಗೆ ಬೆಲೆ ಕೊಡದವರು, ರೀತಿ ನೀತಿ ಅವನತಿಯನ್ನು ಸಹಿಸದಾತರು, ಜೀವನದಲ್ಲಿ ಕಾಯಕ ನಿಷ್ಠೆ ಮೆರೆದವರು, ಅನುಭವ ಆಲೋಚನೆಗಳ ಸರದಾರರು, ತೊಂದರೆ ಕೆಡಕಗಳನ್ನು ದೂರ ಓಡಿಸಿದವರು, ಹಾರ ತುರಾಯಿ ಗೊಡುವಿಗೆ ಹೋದವರಲ್ಲರು, ಸರಳ ಸಜ್ಜನಿಕೆಯ ಮೆರಗನ್ನು ಕೊಟ್ಟವರು, ಬದುಕು ಕಟ್ಟಿಕೊಳ್ಳಲು ದಾರಿ ತೋರಿದ ಮಹಾತ್ಮರು ಸದ್ಗುರು ಸಿದ್ದೇಶ್ವರ ಸ್ವಾಮೀಜಿಯವರು. ಧನ್ಯವಾದಗಳು. ಆತ್ಮಾನಂದವರಿಗೆ ಧನ್ಯವಾದಗಳು. ಈಗ ಕವಿಗೋಷ್ಠಿಯನ್ನು ಮುಗಿಸ್ತಾ ಇದ್ದೇನೆ. ಈಗ ನನ್ನ ಹೊಸ ಯುಗಾದಿ ಅಂತಕ್ಕಂಥ ಕವನದ ಸಂಕಲನ, ಈ ಕವನ ಸಂಕಲನದ ಹೊಸ ಯುಗಾದಿ ಕವನವನ್ನು ಹಾಡೋದ್ರ ಕವನ ವಾಚನ ಮಾಡ್ತೇನೆ. ಗೆದ್ದಿಕೇರಿಯವರಿಗೆ ಧನ್ಯವಾದಗಳು ಸರ್. ಯುಗ ಯುಗಾದಿ ಕಳೆದು ಮತ್ತೆ ಹೊಸ ಯುಗಾದಿ ಬರುತ್ತಿದೆ, ಹೊಸ ಚೈತ್ರದ ಹೂ ನಗೆಯಲ್ಲಿ ಹೊಸ ಹರುಷವು ತರುತ್ತಿದೆ. ನಾನು ಪುನರುಚ್ಚಾರಣ ಮಾಡಲಿಕ್ಕೆ ಹೋಗೋದಿಲ್ಲ. ನವೀನ ಕಳೆಯ ಹೊತ್ತು ಇಳೆಯ ಜೀವ ತುಂಬಿದೆ, ಮೋಡ ಮಳೆ ಬಿಸಿಲ ನೆತ್ತಿ ಸುಡಿದ ಚೈತ್ರಕ್ಕೆ ಕರೆದಿದೆ. ಒಣ ಭುವಿಯಲ್ಲಿ ಪುಟಿದೆದ್ದು ಮರ ಗಿಡವದು ಹಸಿರಾಗಿದೆ, ನವ ವರುಷಕ್ಕೆ ಧರೆ ಎಲ್ಲವದು ನವ ಬದುವಾಗಿದೆ ಹೊದ್ದು. ಮಾವು ಬೇವು ಚಿಗುರು ಚೆಲ್ಲುತ್ತಾ ಹಸಿರು ಸುತ್ತಲೂ ಮೂಡಿದೆ, ನಳಿಸುವ ಶಾಂತಿ ಕಾಂತಿಯ ಹೊತ್ತು ಭೂಮಿಗೆ ಬಂದಿದೆ. ಕವಿ ಕೋಗಿಲೆ ಧ್ವನಿ ಎತ್ತಿದೆ ಮನೆ ಮರದಲ್ಲಿ ಗೆದ್ದು, ಕಪಿ ಚೇಷ್ಟಿಗೆ ತಲೆದೂಗಿದೆ ತಲೆಗೆಲೆ ಬಿದ್ದು.
ತಳಿರು ತೋರಣ ಕಟ್ಟಿ ಮೋಡಕ್ಕೆ ಮಾಲೆ ಹಾಕಿವೆ ಮರಗಳು. ಕೋರಿ ಕರಿದಿದೆ ಯುಗಾದಿ ಹಬ್ಬಕ್ಕೆ ತೂರಿ ಕಡಲ ತೆರೆಗಳು. ಮನದಲ್ಲಿ ತುಂಬಿದ ಕಹಿ ಬದಲಾಗಲಿ ಎಂದು ಬೇವು ಬೆಲ್ಲವನ್ನು ಬೆರೆಸಿದ ಸಿಹಿ ಹಂಚಿ ರುಚಿಸಲು ಬಂದು. ಹೃದಯಕ್ಕೂ ಜಾತಿ ಬೀಚಿದೆ ಪ್ರೀತಿ ಗೆಲ್ಲುವುದೇ ಬಾನು. ಧಗೆ ಬೀಳುವ ಮುನ್ನ ಮುಗಿಲದು ಸುರಿದು ಬಿಡಲಿ ಮಳೆಯನ್ನು ಅಂತಕ್ಕಂಥ ಕವನ ವಾಚನವನ್ನು ಈಗಾಗಲೇ ಮಳೆ ಬಂದು ಹೋಗಿದೆ. ಈ ಕೊನೆಯ ಕವಿತಾ ವಾಚನ ಮಾಡುವ ಮೂಲಕ ಆದರ್ಶ ಶಿವ ಕನ್ನೂರ